ಎನ್ನ ಕಣ್ಣೊಳಗಾಡು ಶಿವಯೋಗಿ ಶ್ರೀ ಮರುಳ ಸಿದ್ಧ ಎನ್ನ ಮನದೊಳಗಾಡು ಶಿವಯೋಗಿ ಶ್ರೀ ಶಿವಮೂರ್ತಿ ಸ್ವಾಮಿ ಎನ್ನ ಮನೆಯಂಗಳದಿ ನೀನಾಡು ಸ್ವಾಮಿ ನೀನಾಡು ಸ್ವಾಮಿ ನೀನಾಡು ಸ್ವಾಮಿ ತರಳುಬಾಳು ಹುಣ್ಣಿಮೆ ಮಹೋತ್ಸವದ ಸಮಾರೋಪದ ಈ ಸಂದರ್ಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ತರಳುಬಾಳು ಜಗದ್ಗುರು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳಲ್ಲಿ ಶತಸಹಸ್ರ ಪ್ರಣಾಮಗಳನ್ನು ಸಮರ್ಪಿಸಿ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಸಮಾವೇಶಗೊಂಡಿರುವಂತಹ ಸಿರಿಗೆರೆಯ ಸದ್ಭಕ್ತ ಸಂಕುಲವೇ ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತಹ ಶರಣು ಶರಣಾರ್ಥಿಗಳು. ತರಳುಬಾಳು ಹುಣ್ಣಿಮೆ ಮಹೋತ್ಸವ ತರಳ ಬಾಳು ಅಂತ ಪೂರ್ವಾಚಾರ್ಯರು ಆಶೀರ್ವಾದ ಮಾಡಿದರು. ನಮ್ಮ ಜನಪದರು ಕೂಡ ಮಕ್ಕಳಿಗೆ ಆಶೀರ್ವಾದ ಮಾಡಿದರು. ತರಳ ಬಾಳು ಅನ್ನೋದರ ಹಿಂದೆ ಬಹಳ ದೊಡ್ಡ ಧ್ವನಿ ಅಡಗಿದೆ. ನೀನು ಸುಂದರವಾಗಿ ಬಾಳು, ನೀನು ಸಜ್ಜನನಾಗಿ ಬಾಳು, ನೀನು ಸಭ್ಯನಾಗಿ ಬಾಳು. ಇದನ್ನು ನಮ್ಮ ತಾಯಂದರು ಹೇಗೆ ಮಕ್ಕಳನ್ನು ತೊಟ್ಟಿಲಲ್ಲಿ ಮಲಗಿಸಿ ತೂಗಿ ಹಾಡ್ತಿದ್ರು. ಅಳುವ ಕಂದನ ತುಟಿಯು ಹವಳದ ಕುಡಿಹಾಂಗ, ಅಳುವ ಕಂದನ ತುಟಿಯು ಹವಳದ ಕುಡಿಹಾಂಗ, ಕುಡಿಹುಬ್ಬು ಬೇವಿನ ಎಸಳಾಂಗ, ಕುಡಿಹುಬ್ಬು ಬೇವಿನ ಎಸಳಾಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಾಂಗ ಜೋ ಜೋ, ಶಿವನ ಕೈಯಲಗು ಹೊಳೆದಾಂಗ ಜೋ ಜೋ ಲಾಲಿ ಜೋ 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 ಜೋ. ಆಚಾರಕ್ಕರ ಸಾಗೋ ನೀತಿಗೆ ಪ್ರಭುವಾಗು, ಆಚಾರಕ್ಕರ ಸಾಗೋ ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಕಂದಯ್ಯ ಜ್ಯೋತಿ ಆಗು ಜಗಕ್ಕೆಲ್ಲ ಜೋ ಜೋ, ಜ್ಯೋತಿ ಆಗು ಜಗಕ್ಕೆಲ್ಲ ಜೋ ಜೋ ಲಾಲಿ ಜೋ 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 ಜೋ. ಬೆಟ್ಟಕ್ಕೆ ಬಿದಿರಾಸೆ ಹೆಣ್ಣಿಗೆ ತವರಾಸೆ, ಬೆಟ್ಟಕ್ಕೆ ಬಿದಿರಾಸೆ ಹೆಣ್ಣಿಗೆ ತವರಾಸೆ, ಬಿತ್ತಿದ ಬೆಳೆಗೆ ಮಳೆಯಾಸೆ, ಬಿತ್ತಿದ ಬೆಳೆಗೆ ಮಳೆಯಾಸೆ, ಕಂದಯ್ಯ ನಿನ್ನಾಸೆ ನನಗ ಅನುಗಾಲ ಜೋ ಜೋ, ನಿನ್ನಾಸೆ ನನಗ ಅನುಗಾಲ ಜೋ ಜೋ ಲಾಲಿ ಜೋ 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 ಜೋ. ಮಾರುದ್ದ ಹಾಸಿಗೆ ತೋಳುದ್ದ ತಲೆದಿಂಬು ಮಾಣಿಕದಂಥ ಮಗ ಮುಂದ, ಮಾಣಿಕದಂಥ ಮಗ ಮುಂದ ಇದ್ದಾರೆ ಮಾರಾಯರ ಗೊಡವಿ ನನಗೇನ ಜೋ ಜೋ, ಮಾರಾಯರ ಗೊಡವಿ ನನಗೇನ ಜೋ ಜೋ ಲಾಲಿ ಜೋ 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 ಲಾಲಿ ಜೋ ಜೋ ಲಾಲಿ ಜೋ ಜೋ. ಎಷ್ಟು ಚಂದ ಹಾಡವ್ರಿ. ಹಿಂಗೆ ತೊಟ್ಲ ತೂಕೋಂತ ಹಾಡ್ಕೋ ಅಂತ ನಿಂತು ಬಿಟ್ರೆ ಕೂಸ್ಯಾಕ ಅವ್ರ ಅಪ್ಸತೆಗೆ ನಿದ್ದೆ ಎತ್ಮಕ್ಕೋಬೇಕು.
ಆದರೆ ಏನು ಮಾಡೋದು, ಈಗ ತೊಟ್ಲನೇ ಇಲ್ಲಲ್ಲ. ಈಗೇನಿದ್ರು ಸ್ಟ್ಯಾಂಡ್ ಇಟ್ಟು ತೂಕದ ತೊಟ್ಲು ಬಂದುಬಿಟ್ಟಾವ, ಕಬ್ಬಣ ಪಟ್ಟಿ ಅಲ್ಲೇ ಇಟ ಪಟ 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 ಪಟ. ಮತ್ತು ಇಟ ಇಟ ತೂಕಕ್ಕೆ ಯಾಕೆ ಇಷ್ಟು ಉದ್ದ ಜೋಗಳ ಹಾಡಬೇಕು? ಅದಕ್ಕೆ ನಮ್ಮ ಅವ್ವಾರು ಶಾರ್ಟ್ ಫಾರ್ಮ್ ಜೋಗಳ ಹಾಡ್ತಾರೆ, ನೀವು ಕೇಳಿರ್ಬೇಕು. ಬಾರ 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 ಗುಬ್ಬಿ, ಬಾರ ಗುಬ್ಬಿ ಚುಹಚೆ ಅಂದ್ಬಿಟ್ರೆ ಮಲಗಿದ ನಾಯಿನೇ ಎದ್ದು ಹೊಡಿಬಿಡ್ಬೇಕು. ಮಲಗಿದ ನಾಯಿನೇ ಎಂಬಿಸೋ ಜನ ಮಕ್ಕಳನ್ನ ಇನ್ನೇನು ಮಲಗಿಸ್ತಾರೆ. ಅದಕ್ಕೆ ನಮ್ಮ ಹಿರಿಯರು ತರಳ ಬಾಳು ಅಂತ ಏನು ಆಶೀರ್ವಾದ ಮಾಡಿದ್ರಲ್ಲ, ಸಜ್ಜನನಾಗಿ ಬಾಳು, ಸಭ್ಯನಾಗಿ ಬಾಳು, ವಿವೇಕದಿಂದ ಬಾಳು. ವಿವೇಕ ಕಳ್ಕೊಂಡು ಬಿಟ್ವಿ ಅಂದ್ರೆ ಏನಾಗಿಬಿಡ್ತತಿ? ಒಮ್ಮೆ ಸುಮ್ಮನೆ ನಿಮ್ಗೊಂದು ದೃಷ್ಟಾಂತ ಹೇಳ್ತೇನೆ. ಒಂದು ಮಂಗೆಗಳದು ಊಟ ನಡೆದಿತ್ತಂತೆ, ಒಂದು 100 ಮ್ಯಾಗಿದ್ದು ಅಂತ ಮಂಗೆ. ಅವತ್ತು ಊಟದ ಸ್ಪೆಷಲ್ ಏನಂದ್ರೆ ಅವ್ರಿಕಾಳು ಪಲ್ಯ. ಒಂದು ಕೊನೆಗೆ ಒಂದು ಚೋಟ ಮಂಗೆ ಕುಂತಿತ್ತು ಇಟ, ಒಂದು ಮಂಗೆ ಅವ್ರಿಕಾಳು ಪಲ್ಯ. ಒಂದು ಅವ್ರಿಕಾಳು ಕೈಯಾಗಿ ತೊಗೊಂಡು ಅದನ್ನು ಒಂದು ಸ್ವಲ್ಪ ಹಿಂಗೆ ಹಿಚ್ಚಿಕ್ತು, ಅದು ಸರಿಯಾಗಿ ಬೆಂದಿದ್ದಿಲ್ಲ, ಬೀಜ ಮ್ಯಾಗ ಜಿಗಿದ್ಬಿಡ್ತು. ಯಾವಾಗ ಅವ್ರಿಕಾಳು ಬೀಜ ಮ್ಯಾಗ ಜಿಗಿತು, ಮಂಗ್ಯಾಗಿ ಸಿಟ್ಟು ಬಂದ್ಬಿಡ್ತು. ನಾ ಬೇಕಾದಂಗೆ ಜಿಗಿದಾಡವ, ನನ್ನ ಮುಂದೆ ಜಿಗಿತಿತ್ತಲ್ಲಿ ಅದನ್ನು ಸಿಟ್ಟು ಬಂದದ್ದ ಬಡ ಬಡ ಏನು ಮಾಡಿಬಿಡ್ತು ಅಂದ್ರೆ ಅವ್ರಿಕಾಳು ಏನು ಜಿಗಿದಿತ್ತಲ್ಲ ಅದಕ್ಕಿಂತ ಎತ್ತರ ಜಗದು ಕುಂತು ಬಿಡ್ತತ್ತೆ ಇರ್ತಿ. ಮಗ್ಲು ಕುಂತು ಮಂಗ್ಯಾಗ ಆಶ್ಚರ್ಯ ಆಯ್ತು, ಇವ ಯಾಕೆ ಜಗದು ಕುಂತ? ಏಹೆ, ಊಟ ಮಾಡೋದಕ್ಕಿಂತ ಮೊದಲು ಜಿಗಿದು ಕುಂದ್ರದ ಪದ್ಧತಿ ಐತಿ ಕಾಣತತಿ, ಅದಕ್ಕೆ ಜಿಗಿದು ಕುಂತಾನೆ ಇವ ಅಂತ ತಿಳಿದು ಆ ಎರಡನೇ ಮಂಗ್ಯ ಜಿಗಿದು ಬಿಡ್ತು. ಎರಡು ಮಂಗ್ಯ ಯಾವಾಗ ಜಿಗಿದು, ಮೂರನೇ ಮಂಗ್ಯ ವಿಚಾರಣೆ ಮಾಡೋಕೆ ಹೋಗ್ಲಿಲ್ಲ. ಹಂಗೆ ಜಿಗೆದು ಕುಂದ್ರದು ಸಾಲ್ಕ ಮಂಗೆ ಒಂದೊಂದು ಜಿಗೆದು ಕುಂದ್ರದು ಜಿಗೆದು ಕುಂದ್ರದು. ಆ ಹೆಡ್ ಮಂಗೆ ಒಳಗೆ ಹೋಗಿದ್ದು ಹೊರಗೆ ಬಂದು ನೋಡ್ತೈತಿ, ಜಿಗ್ಯಾಕೆ ಹತ್ತೇವು ಹೋಗಿ ಆ ದೊಡ್ಡ ಮಂಗ್ಯನ್ ಲೇ ಎದಕ್ಕೆ ಜಿಗಿದ್ಲೇ ಅಂತ ಕೇಳಿದ್ರು. ನನಗೆ ಗೊತ್ತಿಲ್ಲ, ಅವ ಜಿಗದ ನಾ ಜಿಗದೆ. ಏ ನೀ ಯಾಕೆ ಜಿಗಿದ್ಲೇ ಅಂದೆ, ನನಗೂ ಗೊತ್ತಿಲ್ಲ, ಅವ ಜಿಗದ ನಾ ಜಿಗದೆ. ಲಾಸ್ಟ್ಗೆ ಕೊನೆಗೆ ಬಂದ ಚೋಟೆ ಮಂಗೇನು ಕೇಳ್ತದೆ, ಲೇ ನೀ ಯಾಕೆ ಜಿಗಿದ್ಲೆ ಅಂತ. ಹೇ ಮತ್ತೆ ನಾ ಬೇಕಾದಂಗೆ ಜಿಗಿದಾಡವ, ನನ್ನ ಮುಂದೆ ಜಿಗಿದಿತ್ತು ನೋಡು ಅಂದ. ಅದಕ್ಕೆ ಜಿಗದದ್ದು ಸರಿಯೋ ತಪ್ಪ ಆ ಮಾತು ಬೇರೆ, ಆದರೆ ಅದಕ್ಕೆ ಜಿಗ್ಯಾಕೊಂದು ಕಾರಣ ರೀ ಇತ್ತು. ಈ ಉಳಿದೋದು ಜಿಗದವಲ್ಲ, ಇದಕ್ಕೇನು ಕಾರಣ ಇತ್ತಪ್ಪ? ಜಿಗದ ಕುಂದ್ರದು ಜಿಗದ ಕುಂದ್ರದು. ಯಾವಾಗ ವಿವೇಚನೆ ಕಳ್ಕೊಳ್ತೀವಿ, ವಿವೇಕವನ್ನು ಕಳ್ಕೊಳ್ತೀವಿ, ಎಲ್ಲಿ ಏನು ನಡೆದಿಲ್ಲ ಏನು ನಡೆದೈತೆ ಅನ್ನೋದನ್ನು ಸಾರಾಸಾರ ವಿಚಾರ ಮಾಡೋದಿಲ್ಲ, ಅಂತ ಹೊತ್ತಿನಾಗ ನಮ್ಮ ಮಕ್ಕಳು ನಮ್ಮ ಕೈ ಬಿಟ್ಟು ಹೋಗ್ತಾರೆ. ಅದಕ್ಕೆ ಬಹಳ ಜನ ಸೇರಿರಿ ಸಿರಿಗೆರೆಯ ತರಳುಬಾಳು ಮಹೋತ್ಸವ. ಪ್ರತಿ ವರ್ಷ ನೀವು ಸ್ವಲ್ಪ ಹಂಗೆ ಮುಖ ಮ್ಯಾಲೆ ಮಾಡಿ ನೋಡ್ರಿ, ಆಕಾಶದೊಳಗೆ ಶುಭ್ರವಾಗಿ ಚಂದ್ರ ಬೆಳಗಾಕತ್ತಾನೆ. ಎಷ್ಟು ಚಂದ ಬೆಳೆದಂಗಳು ಬಿದ್ದತಿ, ಕತ್ತಲೆಯನ್ನೆಲ್ಲ ಓಡಿಸಿ ಕತ್ತಲೆ ದೂರ ಮಾಡಿ ನಮಗೆಲ್ಲ ಚಂದ ತಂಪನ್ನು ಬೆಳಕು ಕೊಡ್ತತಿ. ಆದರೆ ನೀವು ವಿಚಾರ ಮಾಡಿರಿ, ಏನಿದ್ರೂ ಅದು ಹೊರಗಿನ ಕತ್ತಲು ಕಳಿತೈತಿ, ಹೊರಗಿನ ಕತ್ತಲನ್ನು ಕಳಿತೈತಿ. ತರಳು ಬಾಳು ಹುಣ್ಣಿಮೆ ಮಹೋತ್ಸವದಲ್ಲಿ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು 9 ದಿನಗಳ ಕಾಲ ಇಲ್ಲಿ ಮಾಡುವ ಕೆಲಸ ಏನಂದ್ರೆ ತಮ್ಮನ್ನು ನಂಬಿದ ಭಕ್ತರ ಅಂತರಂಗದ ಕತ್ತಲೆಯನ್ನು ಕಳೆಯುವಂತಹ ಕೆಲಸವನ್ನು ಮಾಡ್ತಾರೆ. ಅಂತರಂಗ ಅಜ್ಞಾನ ದೂರ ಆಗಬೇಕಲ್ಲ, ಅರಿವು ಮೂಡಬೇಕಲ್ಲ, ಅರಿವು ಮೂಡಿಸುವ ಕೆಲಸ ಇವತ್ತು ಈ ಊರಾಗ ನಾಳೆ ಇನ್ನೊಂದು ಊರಾಗ. ತರಳು ಬಾಳು ಹುಣ್ಣಿಮೆ ಮಹೋತ್ಸವ ಅಂದರೆ ಒಂದು ರೀತಿ ಚಲಿಸುವ ವಿಶ್ವವಿದ್ಯಾಲಯ ಇದ್ದಂಗೆ. ಎಲ್ಲೆಲ್ಲಿ ಕತ್ತಲದ ಅಲ್ಲೆಲ್ಲಿ ಈ ಬೆಳಕು ಹೋಗ್ತದೆ, ಅಲ್ಲಿ ಕತ್ತಲನ್ನು ದೂರ ಮಾಡ್ತದೆ. ಇಲ್ಲದೆ ಹೋದರೆ ಏನಾಗಿಬಿಡ್ತೈತಿ ಅಂದರೆ, ಶರಣರು ಹೇಳ್ತಾರಲ್ಲ ಹೆಂಡದ ಮಡಿಕೆಯ ಹೊರಗೆ ತೊಳೆದಂತೆ ಅಂತ. ಈಗ ಹೆಂಡ ತುಂಬಿದ ಗಡಿಗಿರ್ತೈತ್ರಿಪ್ಪ, ಎಷ್ಟರ ನೀವು ನೀರು ಹಚ್ಚಿ ಮ್ಯಾಲೆ ತಿಕ್ಕಿ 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 ತೊಳೆದರೂ ಸಹಿತ ಒಳಗೆ ಹೆಂಡನೇ ಇರ್ತೈತಿ. ಅದಕ್ಕೆ ಬರೀ ಮ್ಯಾಲೆ ತಿಕ್ಕಿದ್ರೆ ಮುಗಿಲಿಲ್ಲ, ಅಂತರಂಗನೂ ಶುದ್ಧಿ ಆಗಬೇಕು, ಹೌದಾ? ಅದಕ್ಕೆ ಅಂತರಂಗ ಶುದ್ಧಿಯನ್ನು ಮಾಡುವ ಕೆಲಸ ಈ ಹುಣ್ಣಿಮೆ ಮಹೋತ್ಸವದೊಳಗೆ ನಡೀತೈತಿ. ನಾವು ಪ್ರತಿ ವರ್ಷ ಈ ಹುಣ್ಣಿಮೆ ಮಹೋತ್ಸವಕ್ಕೆ ಬರ್ತೀವಲ್ಲ, ಯಾಕೆ ಬರ್ತೀವಿ? ನೀವಿಷ್ಟು ಜನ ಬಂದಿರಲ್ಲಿ ಇವತ್ತು, ಎಷ್ಟು ನಮೂನಿ ವಾಹನಗಳನ್ನು ತೊಗೊಂಬಂದಿರಿ, ಎಷ್ಟು ಮಂದಿ ಕಾರ್ನಾಗ ಬಂದಿರಿ, ಎಷ್ಟು ಮಂದಿ ಜೀಪ್ನೊಳಗೆ ಬಂದಿರಿ. ಆದರೆ ನೀವೆಲ್ಲರೂ ಬಂದಿರಲ್ಲ, ನಿಮ್ಮ ಕಾರ್ನೇನ ಪೆಟ್ರೋಲ್ ತೀರಿಬಿಟ್ರೆ ನೀವೆಲ್ಲಿ ಹೋಗ್ತೀರಿ? ಪೆಟ್ರೋಲ್ ಬಂಕಿಗೆ ಹೋಗ್ಬೇಕಲ್ಲ. ಅದು ಬಿಟ್ಟು ಚಹದ ಅಂಗಡಿಗೆ ಹೋದರೆ ನಿಮ್ಮ ಕಾರ್ ಏನಾರ ಮುಂದೆ ಓಡ್ತತೇನು? ಪೆಟ್ರೋಲ್ ಬಂಕಿಗೆ ಹೋಗಬೇಕು,
ಪೆಟ್ರೋಲ್ ತುಂಬಿಸ್ಕೊಳ್ಬೇಕು ಮತ್ತು ಗಾಡಿ ಓಡಬೇಕು. ಹಂಗೆ ಈ ಎರಡು ಕಾಲಿನ ಕಾರ್ ಏನೈತಲ್ಲ, ಈ ಎರಡು ಕಾಲಿನ ಕಾರಿನ ಅರಿವಿನ ಪೆಟ್ರೋಲು ಖಾಲಿ ಹಾಕತ್ತಲ್ಲ. ವರ್ಷಕ್ಕೊಮ್ಮೆ ಇಲ್ಲಿ ಈ ತರಳುಬಾಳೆ ಹುಣ್ಣಿಮೆನಂತ ಪೆಟ್ರೋಲ್ ಬಂಕಿಗೆ ನಾವೆಲ್ಲರೂ ಬರ್ತೀವಿ. ತರಳುಬಾಳೆ ಹುಣ್ಣಿಮೆ ಮಹೋತ್ಸವ ಇವತ್ತು ಕೊಟ್ಟೂರಾಗ, ನಾಳೆ ಇನ್ನೊಂದು ಊರಾಗ. ಅಲ್ಲಿ ಅರಿವಿನ ಪೆಟ್ರೋಲ್ ಬಂಕ್ ಅದ ತರಳುಬಾಳೆ ಹುಣ್ಣಿಮೆ. ಅಲ್ಲಿ ಬಂದು ನಾವು 9 ದಿನಗಳ ಕಾಲ ಪೂಜೆ ಜಗದ್ಗುರು ಮಹಾಸನ್ನಿಧಿಗಳ ಆಶೀರ್ವಾಣಿಯನ್ನು ಕೇಳಿ ಅರಿವಿನ ಪೆಟ್ರೋಲ್ ತುಂಬ್ಕೊಂಡ್ಬಿಟ್ಟಿದ್ರೆ ಮತ್ತೆ ವರ್ಷದುದ್ದಕ್ಕೆ ಓಡಿದ್ದ ಹೋಗ್ಬೇಕಾದಂಗೆ. ಬ್ಯಾಟ್ರಿ ಡೌನ್ ಆದ ಕೂಡಲೇ ಹೆಂಗೆ ರೀಚಾರ್ಜ್ ಮಾಡ್ತೀವಿ, ಹಂಗೆ ರೀಚಾರ್ಜ್ ಮಾಡ್ಕೊಳ್ಳೋಕೆ ಮತ್ತೆ ಈ ವರ್ಷ ಬಂದಾಗ ಬರ್ತೀವಿ. ಅದಕ್ಕೆ ನೋಡ್ರಿಪ್ಪ, ಇಷ್ಟು ಜನ ನಾವೆಲ್ಲ ಸೇರೀವಿ, ನಮ್ಮ ಜನಪದರು ಏನು ಹೇಳಿದರು ಅಂದರೆ ಎಲ್ಲರೂ ಕೂಡಿ ಬಾಡ್ರಿ, ಹಂಚ್ಕೊಂಡು ಉಣ್ರಿ ಅಂದರು, ಎಲ್ಲರೂ ಸಭ್ಯರಾಗಿ ಬದುಕ್ರಿ ಅಂತ ಹೇಳಿದರು. ಅದಕ್ಕೆ ನಾವು ಭಾಳ ಮಂದಿ ನಮ್ಮ ಮಕ್ಕಳು ಸಭ್ಯರಾಗಬೇಕು ಅಂತ ಆಸೆ ಮಾಡ್ತೀವಿ, ಆದರೆ ನಾವು ಸಭ್ಯರಾಗಿ ಬದುಕಿವೇನು ಅಂತ ಯಾರೋ ಆಲೋಚನೆ ಮಾಡೋದಲ್ಲ. ನಾವು ಸಭ್ಯರಾಗಿ ಬದುಕಿದರೆ ನಮ್ಮ ಮಕ್ಕಳಿಗೆ ಸಭ್ಯರಾಗಿ ಬದುಕುವಂತೆ ಹೇಳುವಂಥ ಅಧಿಕಾರ ನಮಗೆ ಬರ್ತದೆ. ಒಂದು ಊರಾಗ ಒಂದು ಹುಡುಗ ಶಾಲೆ ಬಿಟ್ಟ ಮ್ಯಾಗ ಮನೆಗೆ ಹೊಕ್ಕಿದ್ದ. ಊರು ಬಡ್ಡಿಗೆ ಒಬ್ಬ ಸಾಹುಕಾರ ದೊಡ್ಡ ಮನೆ ಕಟ್ಸಿದ್ದನು ರೀ, ಸಾಗವಾನಿ ಕಟ್ಟಿಗೆ ಮನೆ, ಮಹಡಿ ಮನೆ, ಎಷ್ಟು ಚಂದ ಇತ್ತಂತೀರಿ ನೀವು. ಆದ್ರೆ ಯಾಕೇನ ಆ ಮನೆ ಬಾಗಿಲ ಇಟ್ಟೈತು, ಬಾಗಿಲು ಇಟ್ಟೈತು, ಸಾಹುಕಾರ ತಿಂದು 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 ಚಿಟ್ಟಾನಿ ಮರಿಯಾಗಿದ್ದ. ಒಂದು 6 ಫೂಟ್ ಎತ್ತರಿದ್ದ, ಇಷ್ಟು ಅಗಲ ಇದ್ದ, ಬಾಗಿಲು ಹಿಡಿಯವಲ್ದು ಹಂಗೆ ನಿಂತಾನು ಮನೆ ಬಾಗಿಲ್ದಾಗ. ಈ ಹುಡುಗ ಅವನು ನೋಡಿ ಕಿಸಕ್ಕನ ನಕ್ಕಬಿಟ್ಟ. ಸಾಹುಕಾರಕ್ಕೆ ಸಿಟ್ಟು ಬಂತು, ಇವ ಯಾಕೆ ನಾನು ನೋಡಿ ನೆಕ್ಕ ಅಂತ. ಲೇ ಬಾರಲಿ ಇಲ್ಲೇ ಅಂದ, ನೀನು ನನ್ನ ನೋಡಿ ನಕ್ಕೆಲ್ಲ, ಯಾಕೆ ನಕ್ಕೆ ಅಂದ. ಇಲ್ರಿ ಹಂಗೆ ನಕ್ಕೆ ಅಂದ. ಹೇಳ್ತೀಯ ಏನಂತೀಯ ಅಂದ. ಏನಿಲ್ಲ ಸಾಹುಕಾರ, ಇಷ್ಟು ದೊಡ್ಡ ಮನೆ ಕಟ್ಸಿರಿ, ನಿಮ್ಮ ಮನೆ ಬಾಗಿಲು ಗಿಟ ಐತಿ, ನಾಳೆ ಅಕಸ್ಮಾತ್ ನೀವು ಒಳಗಿದ್ದಾಗ ಏನಾರ ಆಗಿ ಬಿದ್ದು ಸತ್ತು ಕೈಕಾಲ ಸೆಟದು ಬಿಟ್ರೆ ಈಟ ಬಾಗಲ್ದಾಗ ನಿಮ್ಮನ್ನು ಹೆಂಗೆ ಹೊರಗೆ ತರ್ತಾರ ಅಂತ ಚಿಂತೆ ಆತ್ರಿ, ಅದಕ್ಕೆ ನಕ್ಕ ಅಂದ. ಬಪ್ಪರೇ ಸರ್ದಾರ ಅಂದ್ರೆ, ನಾ ಜೀವಂತಿರೋದ್ರಾಗ ನಾನು ಹೊರಬೇಕಂತಾನ ಅಲ್ಲಿವ ಅಂದ. ಆಳ ಮಕ್ಕಳಿಗೆ ಹೇಳ್ದೆ, ಅಲ್ಲೇ ತೊಂಬರ್ರಿ ಅವನು ಈ ಕಂಬಕ್ಕೆ ಕಟ್ಟಿರಲಿ ಅವನ ಅಂದ. ಕಂಬಕ್ಕೆ ಕಟ್ಟಿ ಬಾರ್ಕೊಲ್ ತೊಗೊಂಡು ಹೊಡ್ಯಾಕೆ ಹತ್ತಿದ್ರು. ಈ ಸುದ್ದಿ ಅವ್ರ ಅಪ್ಪಗೆ ಹೋತ್ರಿ. ಅವ್ರ ಅಪ್ಪ ಗಾಬರೇಶ ಬಂದ. ಬಂದು ಸಾಹುಕಾರಿಗೆ, ಯಾಕ್ರಿ ಅಪ್ಪ ಸಾಹುಕಾರ ನನ್ನ ಮಗನ ಹೊಡ್ಯಾಕತ್ತೀರಿ ಅಂದ. ಏನೋ ಮತ್ತು ನಿನ್ನ ಮಗ ನೋಡ ಹಿಂಗಂತಾನವ ಅಂದ. ಅಂದ್ಕೊಳ್ಳಿ ಸಿಟ್ಟಿಗೆದ್ದು ಮಗನ ಬೇದ್ಬಿಟ್ಟವ. ಲೇ ಇಲ್ಲದ ಉಸಾಬರಿ ನಿನಗೆ ಎದಕ್ಬೇಕು, ನಿನಗೆ ಎದಕ್ಬೇಕು, ನಾವಿಲ್ಲನೆ ನಾವಿಲ್ಲನೆ ನಿನಗೆ ಎದಕ್ಬೇಕು. ಅಲ್ಲದಿ ತಮ್ಮ, ಸಾಹುಕಾರ ಕೈಕಾಲು ಸೆಟ್ಟದ್ದು ಬಿದ್ದು ಒಳಗೆ ಸತ್ತ ಅಂದ್ರೆ ಹೊರಗೆ ತರೋದು ಅನ್ನೋ ಚಿಂತೆ ನಿನಗೆ ಯಾಕೆ, ನಾವಿಲ್ಲ. ಚಲೋದೊಂದು ಚಪ್ಪಗೊಡ್ಲಿ ತೊಗೊಂಡು ಸಣ್ಣಂಗೆ ಕೈ ಕಾಲು ತುಂಡು ತುಂಡು ಮಾಡಿ ಕಡ್ತಾ ಕಡದು ಹೆಡಿಗೆ ತುಂಬಿಕೊಂಡು ಹೊರಗೆ ತರ್ತೀವಿಲ್ಲೇ, ನಿನಗೆ ಯಾಕೆ ಆ ಚಿಂತೆ ಅಂದ. ಅವ್ರ ಅಪ್ಪ ಬಪ್ಪರೆ ಸರ್ದಾರ ಅಂದವ. ಏ ಇವನು ಈ ಕಂಬಕ್ಕೆ ಕಟ್ಟಿರಲಿ ಅಂದ್ರು, ಕಟ್ಟಿ ಹೊಡ್ಯಾಕತ್ತಿದ್ರು. ಇವರಪ್ಪ ಜೀವಂತಿದ್ದನ್ರಿ ಇನ್ನು, ಅವಂಗೆ ಸುದ್ದಿ ಹೊತ್ತು ಬಂದವ. ಯಪ್ಪ ಸಾಹುಕಾರ ಯಾಕ್ರಿ ನನ್ನ ಮಗನ ಮೊಮ್ಮಗನ ಹೊಡ್ಯಾಕತ್ತೀರಿ, ಮತ್ತೇನು ಹಿಂಗಂತಾರೆ ನೋಡವ್ರನ್ನು. ಅವ ಮಗನಿಗೆ ಬೈದ, ಮೊಮ್ಮಗನಿಗೆ ಬೈದ, ಏನು ಹುಚ್ಚರದಿರಲಿ ನೀವು. ಸಾಹುಕಾರ ಕೈಕಾಲು ಸೆಟ್ಟದು ಒಳಗೆ ಸತ್ರೆ ಹೊರಗೆ ತರೋದು ಅನ್ನೋ ಚಿಂತೆ ಯಾಕೆ, ಕೊಡ್ಲಿ ತೊಗೊಂಡು ಕಡದು ಹೆಡಿಗೆ ತುಂಬಿಕೊಂಡು ಬರೋ ತ್ರಾಸ ಯಾಕೆ. ಅಲ್ಲಲ್ಲೇ ತಮ್ಮ, ಸಾಹುಕಾರ ಹೌದ ನಂಗೆ ಸಾಗವಾನಿ ಕಟ್ಟಿಗೆ ಮನೆ ಕಟ್ಸ್ಯಾನ, ಚಿಮಣೆಣ್ಣು ಹೋಗಿ ಬೆಂಕಿ ಹಚ್ಚಿಬಿಟ್ರೆ ಒಳಗೆ ಸುಟ್ಟು ಹೋಗಿಬಿಡ್ತಾನ ಅಂದವ. ಹೆಂಗೈತಿ ತಂದೆ ಹೆಂಗ, ಮಗ ಹಿಂಗ, ಮೊಮ್ಮಗ ಹಿಂಗ. ಮತ್ತು ಈ ರೀತಿ ಆದ್ರೆ ಮಕ್ಕಳು ಸಭ್ಯರಾಗಿ ಬದುಕಬೇಕು ಅಂದರೆ ಹೆಂಗೆ ಬದುಕಕ್ಕೆ ಸಾಧ್ಯತೆ. ಅದಕ್ಕೆ ನಾವು ಸಜ್ಜನರಾಗಿ ಬದುಕಿ ತೋರಿಸ್ಬೇಕು. ಭಾಳ ಮಂದಿ ಏನಾಗಿಬಿಡ್ತೈತೆ ಅಂದರೆ ನಾವು ಹೊರಗೆ ಒಂದು ಮನೆ ಕಾಣ್ತೀವಿ, ಒಳಗೆ ಒಂದು ಮನೆ ಇರ್ತೀವಿ, ಹೌದಾ. ಅದಕ್ಕೆ ಜನ ಮೆಚ್ಚಿ ನಡ್ಕೊಂಡಾರೆ ಏನುಂಟು ಲೋಕದಿ, ಮನಮೆಚ್ಚಿ ನಡ್ಕೊಂಬುದೇ ಚಂದವು ಅಂತ ಹೇಳಿದರು. ಮನಸ್ಸು ಮೆಚ್ಚುವಂತೆ ನಾವು ಬದುಕಬೇಕು ಅನ್ನೋಂಥದ್ದು. ಅದಕ್ಕೆ ನಮ್ಮ ಮಕ್ಕಳಿಗೆ ಹಡದ ತಾಯಿ ಗಂಡನ ಮನೆಗೆ ಹೋಗೋ ಮುಂದೆ ಸಹಿತ ಬೋರಾಡಿ ಅಳುವಂತಹ ಮಗಳಿಗೆ ಬುದ್ಧಿ ಹೇಳಿ ಕಳಿಸ್ತಾಳೆ ನೋಡ್ರಿ. 18-20 ವರ್ಷಗಳವರೆಗೆ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ ಮಗಳನ್ನು ಗುರುತು ಪರಿಚಯವೇ ಇಲ್ಲದ ಯಾರದೋ ಮನೆಗೆ ಕೊಟ್ಟು ಕೈ ಬಿಟ್ಟು ಬಿಡಬೇಕು, ಇವತ್ತಿಗೆ ಇಲ್ಲಿಗೆ ನಮ್ಮ ಋಣ ತೀರಿ ಹೋಗಿಬಿಡ್ತು ಅಂತ. ನೀವು ಹೆಣ್ಮಕ್ಳನ್ನ ಡಾಕ್ಟರ್ನರ ಮಾಡಿರಿ, ಎಂಜಿನಿಯರರ ಮಾಡಿರಿ,
ಏನು ಮಾಡಿದ್ರು ಇನ್ನೊಬ್ಬರ ಮನೆಗೆ ಕೊಟ್ಟು ಕೈ ತೊಳ್ಕೋಬೇಕಲ್ರಿ, ಅವ್ರೇನು ನಮ್ಮ ಮನೆಯಾಗ ಇರೋವರಲ್ಲ ಏನಲ್ಲಿ. ಚಲೋ ಮನೆ ಸಿಗಬೇಕು, ನನ್ನ ಮಗಳು ತವ್ರ ಮನೆ ಅನ್ನಬಾರದು ಅಂಥೇಳಿ ಚಂದಾಗಿ ಮದುವೆ ಮಾಡಿಕೊಟ್ಟು ಆಕೆ ಗಂಡನ ಮನೆಗೆ ಹೋಗೋ ಮುಂದೆ ತಾಯಿ ಮಗಳ ಮುಖ ನೋಡ್ತಾಳೆ, ಮಗಳು ತಾಯಿ ಮುಖ ನೋಡ್ತಾಳೆ, ದುಃಖ ತಡೆಯೋದಿಲ್ಲ, ಎರಡೂ ತೆಕ್ಕಿ ಹಾಕ್ಕೊಂಡು ಬುರಾಡಿ ಅಳತಾವ ಪಾಪ. ಅಂಥ ಸಂದರ್ಭದೊಳಗೂ ಕೂಡ ಹಡದ ತಾಯಿ ಮಗಳಿಗೇನು ಹೇಳಿ ಕಳಿಸ್ತಾಳೆ ಗೊತ್ತಾ? ಕರಿಸಿರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ಕರಿಸಿರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ನಡುವೋಣ್ಯಾಗ ನಗಬ್ಯಾಡ, ನಡುವೋಣ್ಯಾಗ ನಗಬ್ಯಾಡ, ನನ್ನ ಮಗಳ ತವರಿಗೆ ಮಾತು ತರಬ್ಯಾಡ, ತವರಿಗೆ ಮಾತು ತರಬ್ಯಾಡ. ಎಳೆಗರು ಎತ್ತಲ್ಲ ದಳವಾಯಿ ದೊರೆಯಲ್ಲ, ಎಳೆಗರು ಎತ್ತಲ್ಲ ದಳವಾಯಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ತವರಿಗೆ ಮಾತು ತಂದೋಳು ಮಗಳಲ್ಲ, ಮಾತುಗಂಟಿ ಮಗಳಲ್ಲ ತಾಟಿಗಿತ್ತಿ ಸೊಸೆಯಲ್ಲ, ಮಾತುಗಂಟಿ ಮಗಳಲ್ಲ ತಾಟಿಗಿತ್ತಿ ಸೊಸೆಯಲ್ಲ, ತೂಪರದ ಚಕ್ಕಿ ಒಲೆಗಲ್ಲ, ತೂಪರದ ಚಕ್ಕಿ ಒಲೆಗಲ್ಲ, ತವರಿಗೆ ಮಾತು ತಂದೋಳು ಮಗಳಲ್ಲ, ಮಾತು ತಂದೋಳು ಮಗಳಲ್ಲ. ಅಮ್ಮ ನೀನು ಎಂದು ತವರಿಗೆ ಕೆಟ್ಟ ಹೆಸರು ತಂದೆಯೇ ಅಂದು ನಿನ್ನ ಪಾಲಿಗೆ ತವರ ಮನೆ ಇಲ್ಲ ಅಂತ ಹೇಳ್ತಾಳೆ. ನೋಡ್ರಿ ಎಷ್ಟು ಆ ತಾಯಿ ಹೆಣ್ಣು ಮಕ್ಕಳ ಜೀವನ ಎಷ್ಟು ತ್ಯಾಗಮಯವಾದದ್ದು ಅಂದ್ರೆ, ನಾವು ಸಸಿ ನೆಡ್ತೀವಿ, ಒಂದು ಗೇಣ ಆಗಿರ್ತೈತಿ, ಬಡ ಬಡ ಕಿತ್ತು ತೊಗೊಂಡೋಗಿ ಎಲ್ಲೋ ಹಸ್ತೀವಿ, ಎರಡೂ ನೆಲದ ಗುಣ ನೀರಿನ ಗುಣ ಹೊಂದಿಕೆ ಆದರೆ ಬೆಳೆದ ಮರ ಆಗ್ತತಿ, ಹಣ್ಣು ಕೊಡ್ತತಿ, ಹೂ ಕೊಡ್ತತಿ, ಇಲ್ಲಿರ ಕಮರಿ ಹೋಗಿಬಿಡ್ತತಿ. ಹೆಣ್ಣಿನ ಜೀವನ ಅಷ್ಟು ತ್ಯಾಗಮಯವಾದಂಥ, ಅದಕ್ಕೆ ಅವ್ರ ಮೇಲೆ ಜವಾಬ್ದಾರಿನೂ ಭಾಳ ದೊಡ್ಡದ. ಹೆಣ್ಮಕ್ಳು ದೊಡ್ಡ ಸಂಖ್ಯೆಯಲ್ಲಿ ಸೇರಿರಿ, ಅವ ನಿಮ್ಮ ಕೈಯಾಗ ಆರತಿ ಕೊಟ್ಟಿರ್ತಾರೆ. ಆರತಿಯೊಳಗೆ ಎರಡು ದೀಪ ಇರ್ತಾವೆ. ಕಾರಣ ಏನು ಅಂದ್ರೆ, ಒಂದು ಹುಟ್ಟಿದ ಮನೆ ಬೆಳಗಾಕ, ಒಂದು ಕೊಟ್ಟು ಮನೆ ಬೆಳಗಾಕ, ಎರಡೂ ಮನೆಯನ್ನು ಬೆಳಗುವ ಜವಾಬ್ದಾರಿ ಹೆಣ್ಣಿನ ಪಾಲಿಗೈತಿ. ಇವತ್ತು ಹುಣ್ಣಿಮೆಯ ದಿವಸ ಹೇಗಿದ್ದು ಬೆಳಕಿನ ಹಬ್ಬನೋ ಅರಿವಿನ ಹಬ್ಬನೋ, ಹೆಣ್ಮಕ್ಕಳಿಗೆ ಕೂಡ ಆ ಅರಿವನ್ನು ತುಂಬಿ ಎರಡೂ ಮನೆಯನ್ನು ಅಲ್ಲಿ ಸ್ವಲ್ಪ ಅವ್ರಿಗೆ ಸುಮ್ಮನೆ ಇರಿಸ್ರೆ, ಅಲ್ಲಿ ಇಡೀ ಸಭಾ ಮೌನವಾಗಿ ಕೂತಾರೆ, ಇವರು ನಾಲ್ಕು ಮಂದಿ ಇಲ್ಲಿ ಗಲಾಟೆ ಮಾಡಕ. ಇವರ ನಾಲ್ಕು ಮಂದಿ ಇಲ್ಲಿ ನಾಲ್ಕು ಇಂಟು ನಾಲ್ಕು ಅಷ್ಟು ಅಷ್ಟು ಇರ್ಬೇಕು ನೋಡಷ್ಟೆ. ನಾನು ಸ್ವಲ್ಪ ನಮ್ಮ ಸಿರಿಗೆರೆ ಭಕ್ತರು ಸಮಾಧಾನ ಶಾಂತಿಗೆ ಹೆಸರಾದವರು, ಅದಕ್ಕೆ ಸಮಾಧಾನದಿಂದ ದಯವಿಟ್ಟು ಸಹಕಾರ ಮಾಡಿ. ಸರಿ, ನಾವು ನೀವು ಅಮ್ಮ ಬಹಳ ಜನ ಪಾಲಕರು ನಾವೆಲ್ಲ ಇಲ್ಲಿ ಬಂದೀವಿ, ವಿಚಾರ ಮಾಡ್ರಿ. ಹೆಣ್ಣು ಮಕ್ಕಳು ನಾ ಬಹಳ ವರ್ಣನೆ ಮಾಡಿದೆ, ಎರಡೂ ಮನೆ ಬೆಳಗೋ ಜವಾಬ್ದಾರಿ ಆ ತಾಯಿದು ಅಂಥೇಳಿ. ಆದರೆ ನನಗೆ ತಿಳಿಯಲಾರದ ಒಂದು ಸಮಸ್ಯೆ ಅಂದ್ರೆ, ಮದುವೆಯಾಗಿ ಗಂಡನ ಮನೆಗೆ ಹೋದ ಮರುದಿವಸನ ಹೆಣ್ಮಗಳು ಬೇರೆ ಆಗ್ಬೇಕಂತಾಳಲ್ಲ ಯಾಕೆ? ನಮ್ಮ ಜನಪದರು ನಾವು ಕೂಡಿ ಬದುಕಿದ್ದು ಬರೀ ತಾಯಿ ತಂದೆ ಅಣ್ಣ ತಮ್ಮ ಕೂಡಿ ಬದುಕಿಲ್ಲ,
ಒಂದ ಮನೆಯೊಳಗೆ ಅರ್ಧ ಮನೆಯಾಗ ಜನ ಇದ್ರೆ ಅರ್ಧ ಮನೆಯಾಗ ದನ ಇದ್ದು ಬದುಕಿದವ್ರು ನಾವು. ಎಡಗಡೆಗೆ ಹೋದ್ರೆ ದನದ ಹಕ್ಕಿ, ಬಲಗಡೆಗೆ ನಮಗೆ ದೊಡ್ಡದು ನಡು ಪಡಿಸಾಲಿ, ಅದ್ರ ತುಂಬ ಕಾಳು ಕಡೆ ನಿಟ್ಟು ಒಟ್ಟಿರ್ಬೇಕು. ಎಂಟೆಂಟು ಎತ್ತಿನ ಇದ್ರಿಗೂ ಆಗಲಿ, ಆಕಳ ಎಮ್ಮೆ ಹಾಲು ಹಿಂಡಿದ್ರೆ ಬಕೆಟ್ ಗಂಟ್ಲೆ, ಮಜ್ಜಿಗೆ ಮಾಡಿದ್ರೆ ಎಂಥ ಬೆಣ್ಣೆ ಎಂಥದ್ದು, ತುಪ್ಪ ಎಂಥದ್ದು. ಮುಂಜಾನೆ ಎದ್ದ ಮಗ ನಾಲ್ಕು ರೊಟ್ಟಿ, ಒಂದು ಬೆಣ್ಣೆ ರೊಟ್ಟಿ, ಒಂದು ಮೊಸರು ರೊಟ್ಟಿ, ಒಂದು ತುಪ್ಪ ರೊಟ್ಟಿ, ಒಂದು ಮಜ್ಜಿಗೆ ರೊಟ್ಟಿ ಕಲಿಸ್ಕೊಂಡು ಹೊಡ್ತಾ ಹೊಡೆದು ಮ್ಯಾಕ್ ಎದ್ದು ಬಿಟ್ಟರೆ ಯವ್ವ ಹೊಟ್ಟೆ ಸ್ಥಿತಿ ಅಂದಿರಬಾರ್ದು, ಹೊತ್ತು ಮುಣುಗುತ್ತಾನೆ. ಎಂಥೆಂಥ ಊಟ ನಮ್ಮದು ಅಂಥದ್ದು. ಇವತ್ತು ಯಾರ ಮನೆಗೆ ಎತ್ತದವ, ಯಾರ ಮನೆಗೆ ಗ್ವಾದ್ಲಿ ಅದಾವ, ಯಾರ ಮನೆಗೆ ಆಕಳದವ, ಆಕಳು ಯಾರ ಮನೆಗೆ ಅದಾವ ಅಂದರೆ ಬ್ಯಾಂಕಿನ ಆಕಳದವ ನೋಡ್ರಿ, ಬ್ಯಾಂಕಿನ ಸಾಲ ಮಾಡಿ ತಂದಿರ್ತಾರಲ್ಲ ಅವರು, ಆ ಕಂತು ಕಟ್ಟಿದ್ರ ಸಲುವಾಗಿ ಹಾಲು ಡೇರಿಗೆ ಹಾಕಿ ಹಾಲು ಮಾರಿ ಮನೆಗೆ ಬರೋ ಮುಂದೆ ಇಲಾಣದಂಥದ್ದು ಇಟ್ಟು ಚಾ ಕೊಡೋದು ನಮ್ಮ ಮಕ್ಕಳು ಮನೆಗೆ ಬರ್ತಾ, ಹೌದಾ? ಅದಕ್ಕೆ ನಾವು ಒಂದು ವಿಚಾರ ಮಾಡಬೇಕು. ಜನಧನ ಕೂಡಿ ಬದುಕಿದ್ದಂಥ ನಾವು, ನಮ್ಮ ಮಗಳು ಆ ಮನೆಗೆ ಹೋದ್ಮ್ಯಾಗ ಆ ಮನೆ ಒಡಿತಾಳೆ ಅಂದ್ರೆ ಆ ಮಕ್ಕಳಿಗೆ ನಾವು ಕೊಟ್ಟ ಸಂಸ್ಕೃತಿ ಅಂಥದ್ದು ನೀವು ವಿಚಾರ ಮಾಡಿ, ನಮ್ಮ ಮಗಳಿಗೆ ಕೊಟ್ಟಂತಹ ಸಂಸ್ಕಾರ ನಮ್ಮದು ಎಂಥದ್ದು. ಈಗ ಭಾಳ ಮಂದಿ ಹಳ್ಳಿ ಜನರಿಗಿಂತ ಕಲಿತಂಥವರು ನಮ್ಮ ಸಂಬಂಧಗಳನ್ನು ಪುಡಿ ಪುಡಿ ಮಾಡಿ ಹಾಕ್ಯಾರ ನೋಡ್ರಿ. ಎಲ್ಲರೂ ಹಂಗಿರ್ತಾರಂತ ನಾ ಹೇಳೋದಿಲ್ಲ. ಸಾಫ್ಟ್ವೇರ್ ಇಂಜಿನಿಯರ್ಸ್ ಗಂಡ ಹೆಂಡತಿ ಇಬ್ಬರು ನೌಕರಿ, ಅವನದು 1 ಲಕ್ಷ ರೂಪಾಯಿ ಪಗಾರ, ಇಕ್ಕಿದು 1 ಲಕ್ಷ ರೂಪಾಯಿ ಪಗಾರ, ಲಕ್ಷ ಲಕ್ಷ ಪಗಾರ. ನಾ ಹೇಳೋದು ಗಂಡನ ಲಕ್ಷ ಹೆಂಡತಿ ಮ್ಯಾಗಿಲ್ಲ, ಹೆಂಡತಿ ಲಕ್ಷ ಗಂಡನ ಮ್ಯಾಗಿಲ್ಲ. ಎಲ್ಲಿದ್ದ ಬರಬೇಕು? ಒಂದು ಮುಂಜಾನೆ ಹೋದಲ್ಲ ಅಂದರೆ ಹೊಳಿ ಬರಕ್ಕೆ ರಾತ್ರಿ ಇಟ್ಟತ್ತು, ಅಡುಗೆ ಯಾವಾಗ ಮಾಡ್ಬೇಕು? ಏ ಒಟ್ಟು ಬ್ರೆಡ್ ಅವು ಇವು ಹಳಸಿದು ಸೊ ಪಿಜ್ಜಾ ಗಿಜ್ಜ ತಂದು ತಿಂದು ಎರಡು ಗುಟ್ಟಕ್ಕೆ ನೀರು ಕುಡಿದು ಮಕ್ಕೊಂಬಿಟ್ರೆ ಎಲ್ಲಿ ಗಂಡ ಎಲ್ಲಿ ಹೆಂಡತಿ? ಒಮ್ಮೆಗೆ ವೀಕೆಂಡ್ ಬಂತಿಲ್ರಿ, ಅವತ್ತು ನೋಡ್ರಿ ಗಂಡ ಹೆಂಡತಿ ಎದರ ಬದರ ಕೂತ್ಕೊಂಡು ಅಯ್ಯ ನೀನ ನನ್ನ ಗಂಡ ಅಂತೀಕೆ, ಅಯ್ಯ ನೀನ ನಾನು ಹೆಂಡತಿ ಅಂತೀವ. ಈ ಬ್ರಾಹ್ಮಣರ ಮುಂದೆಗ ಸಿಟ್ಟಿಗೆದ್ರೆ ಹೇಗ ರಂಡೆ ಗಂಡ ಅಂತ ಬೈತಾರೆ. ಹಂಗೆ ಇವ ರಂಡೆ ಗಂಡಲ್ಲಿ ಇವ ಸಂಡೆ ಗಂಡೆ, ಇವ ಗಂಡ ಓನ್ಲಿ ಆನ್ ಸಂಡೆ, ನಾಟ್ ಆನ್ ಅದರ್ ಡೇಸ್. ಇವ್ರ ಸಂಬಂಧ ಎಂಥವ ಅಕ್ಕ? ತಾಯಿ ತಂದೆ ಸತ್ತು ಬಿದ್ದಾರಂದ್ರೆ ಮೆಟ್ಟಿ ಹುಗ್ಯಾಕೆ ಬರೋದಿಲ್ಲ ಇವರು. ಅದಕ್ಕೆ ತುಂಬಿದ ಮನೆಯನ್ನು ಒಡೆಯುವಂಥವ್ರು. ಮತ್ತು ಕೆಲವರು ಗಂಡ ಹೆಂಡತಿ ಬಹಳ ಅನ್ಯೋನ್ಯವಾಗಿ ಬದುಕ್ತಾರೆ. ಹಾಗೆ ಬದುಕಬೇಕು ನಾವು, ಅದನ್ನು ಕಲಿಸ್ಬೇಕು. ಗಂಡ ಹೆಂಡತಿ ಪ್ರೀತಿಯಿಂದ ಬಾಳೆ ಮಾಡಿದರೆ ತವರು ಮನೆಯವರು ಕರೆಯಕ್ಕೆ ಹೋದ್ರೆ ಸಹಿತ ಬರುವಂಗೆ ಅನಿಸೋದಿಲ್ಲ. ಒಬ್ಬ ತಾಯಿ ಮಗಳು ಕರೆಯಕ್ಕೆ ಹೋಗ್ತಾಳೆ, ಮಗಳು ಕರೆಯಕ್ಕೆ ಹೋಗ್ತಾಳೆ, ತವ್ರ ಮನೆಯ ದೊಡ್ಡ ಹಬ್ಬ ಮನೆಗೆ ಹೋಗೋಣ ಅಂತಾಳೆ. ಮಗಳಂತಾಳೆ ಗಂಡ ಮನೆಯಾಗಿಲ್ಲ ಬರಲಿ ಕೇಳ್ತೇನೆ ಹೋಗೋಣ. ಆಯ್ತು ಹಂಗೆ ಮಾಡೋಣ. ಬಂದು ಹೊರಗೆ ಕಟ್ಟಿ ಕುಂತಳು. ಹೊರಗೆ ಹೋದ ಅಳೆಯ ಮನೆಗೆ ಬಂದ, ಹೊಸ ಅತ್ತಿ ಅಷ್ಟು ಲಿಬರ್ಟಿ ಇದ್ದಿಲ್ಲ, ಮಾತಾಡ್ಸೋಕ್ಕಾಗಲಿಲ್ಲ, ಸುಮ್ಮನೆ ಒಳಗೆ ಹೋದ. ಹೆಂಡತಿ ನಕ್ಕೋತ ಬಂದ್ಲು, ನಮ್ಮವು ಬಂದಾಳೆ ಅಂದ, ಕುಂತಾಳಲ್ಲಿ ಕಟ್ಟಿ ಮ್ಯಾಗ ನೋಡಿನಿ ಅಂದ. ಇಲ್ಲ ಮತ್ತು ದೊಡ್ಡ ಹಬ್ಬ ಕೊಟ್ಟಾರ ಪಂಚಾಂಗದಾಗ ನೋಡಿನಿ ಅಂದ. ಹಂಗಲ್ಲ ಮತ್ತು ಅವ್ವ ಹಬ್ಬಕ್ಕೆ ತವ್ರ ಮನೆಗೆ ಹೋಗೋಣಂತಾಳೆ ಅಂದ್ರೆ ಗಂಡ ಏನು ಹೇಳ್ಬೇಕ್ರಿ? ಕಮಲದ ಹೂ ನಿನ್ನ ಕಾಣದೇ ಇರಲಾರೆ, ಮಲ್ಲಿಗೆ ಮಾಯೆಯೇ ಬಿಡಲಾರೆ, ಮಲ್ಲಿಗೆ ಮಾಯೆಯೇ ಬಿಡಲಾರೆ, ಕೇದಗಿ ಗರಿ ನಿನ್ನ ನಗಲೇ ಇರಲಾರೆ, ಹಾಸಿಗೆ ಹಾಸೆಂದ ಮಲ್ಲಿಗೆ ಸೂಚೆಂದ ಬ್ಯಾಸತ್ರ ಮಡದೇ ಮಲಗೆಂದ, ಬ್ಯಾಸತ್ರ ಮಡದೇ ಮಲಗೆಂದ, ನನ ಗಂಡ ತನ ನೋಡಿ ತವರ ಮರಿಯಂದ. ಅಯ್ಯ ಶಿವನ, ಅವನ ಹಿಂಗಂದ್ಮ್ಯಾಗ ಇನ್ನೇನು ಮಾಡ್ಬೇಕು? ಬೆಳಗಾರದ ಮ್ಯಾಗ ಅವರವ್ವ ಕೇಳಿದ್ಲು, ಅವ ಹೋಗು ನನ್ನ ತವ್ರ ಮನೆಗೆ ಅಂದ. ಮಗಳೇನನ್ಬೇಕು? ಅವ ಹಚ್ಚಡದ ಪದರಾಗ ಅಚ್ಚ ಮಲ್ಲಿಗೆ ಹೂವ, ಬಿಚ್ಚ ನನ ಮ್ಯಾಲೆ ಒಗೆವಂತ ರಾಯರನ, ಬಿಟ್ಟ್ಯಾಂಗ ಬರಲೆ ಹಿಡಿದವ. ಅಯ್ಯ ನಮ್ಮವ, ಏನ ಈಗ ಚಂದಾಗಿ ಬಾಳೆ ಮಾಡಿದೆ, ನಾಳೆ ಕರೀಲಾರದ ಬಂದು ತವ್ರ ಮನೆಗೆ ಕಟ್ಟಿ ಮ್ಯಾಗ ಪಟ್ಟು ಹಿಡಿದು ಕುಂತಿ ಅಂದ್ರೆ ಯಾರಿಗೆ ಕೆಟ್ಟ ಹೆಸರು ತರಕ್ಕೆ ಅವನೇನು? ಏನು ನಾವು ತವ್ರ ಮನೆಯವರು ಬಡವರು ಅಂತ ಬರೋದಿಲ್ಲಂತೇನು ಅಂದ್ಲು. ಅವ ಯಾಕೆ ಹಂಗಂತೇವ? ಅಲ್ಲ ಹುಣ್ಣಿಮೆ ರಾತ್ರಿ ಅಂಗಳದಾಗ ಕೂತ್ಕೊಂಡು ಮಲಿ ಕುಡಿಸೋ ಮುಂದೆ ಚಂದಪ್ಪ ನೋಡಿ ದೃಷ್ಟಿಯಲ್ಲಿ ಬಿಟ್ಟುಗಿಟ್ಟಾನು ಅಂತ ಸೆರಗ ಮರಿ ಮಾಡಿ ಹಾಲು ಉಣಿಸಿ ಬೆಳೆಸಿದೆ ತಾಯಿ ನನ್ನ, ಆ ತವರು ನಾನು ಮರಿತೇನೆ ಅವ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆದಂಡಿಲಿರುವ ಕರಕೀಯ ಕುಡಿಹಾಂಗ ಹಬ್ಬಲೇ ನಿಮ್ಮ ರಸಬಳ್ಳಿ.
ಹೊಳಿ ದಂಡೆ ಕರಿಕಿ ಕುಣ್ವಿ ನಡಮಟ ಸಿಕ್ಕೊಂಡಿರ್ತತಿ. ಅವ ನನ್ನ ತವರು ಮನೆ ಅನ್ನೋದು ಅಷ್ಟು ಭದ್ರ ಆಗ್ಬೇಕು. ಗಂಡಂದೇನು ಮಾತು ಹೊಕ್ಕ ಇನ್ನೊಂದು ಮಾತು ಹೇಳಿ ಬರ್ತೇನೆ ಇರು ಅಂದ್ಲು. ಗಂಡಗೆ ಅರ್ಥ ಆತು ಇನ್ನೀಕಿ ನಿಲ್ಲೋದಿಲ್ಲ ಅಂಥೇಳಿ ಭಾಳ ದಿವಸ ಇರಬೇಡ ಹಿಂಗೆ ಹೋಗಿ ಹಿಂಗೆ ಬಂದುಬಿಡು ಅಂದ. ತಾಯಿ ಮಗಳು ಒಂದಾಗಿ ತವರು ಮನೆ ದಾರಿ ಹಿಡಿದು ಹೋಗಿಬಿಟ್ರು. ನಮ್ಮ ಹಳ್ಳಿ ಜನ ಎಷ್ಟು ರಸಿಕರು ಅಂದರೆ ಹೆಂಡತಿ ತವ್ರ ಮನೆಗೆ ಹೋದ್ಲಿಲ್ಲ ರೀ, ಕೆಲವ್ರು ತಲೆಗೆ ಹುಳ ಎದ್ದ ಬಿಡ್ತಾವೆ. ಹಂಗೆ ಹಿಂದುಗುಂಟ ಬೀಗ್ರ ಊರಿಗೆ ಹೊಂಟ್ರ ಈಕೆ ಇನ್ನೂ ಹೋಗಿ ನಾಲ್ಕು ದಿವಸ ಆಗಿದ್ದಿಲ್ಲ. ಬಂದೇವ ಅಳಿಯ ಬಂದಾನ ಅಂದ್ಕೊಳ್ಳಿ ಖುಷಿ, ಎಂಥ ಖುಷಿ ರೀ. ಅದರಾಗ ಅವ್ರ ಅತ್ತಿಗಂತೂ ಅಳಿಯನ ಮ್ಯಾಗ ಭಾಳ ಪ್ರೀತಿ. ಅವತ್ತು ಅವನು ಊಟಕ್ಕಾಕಿ ಏನಾರು ಒಂದು ಸ್ಪೆಷಲ್ ಮಾಡಬೇಕು ಅಂಥೇಳಿ ಗೋಧಿ ಹುಗ್ಗಿ ಮಾಡಿಬಿಟ್ಲು. ಗೋಧಿ ಹುಗ್ಗಿ ಮಾಡಿದ್ಲು, ದೊಡ್ಡದೊಂದು ತಾಬಂಡಿ ಕೊಟ್ಟಿದ್ಲು. ಅವ ಏನು ಮಾಡಿದ, ನಟ್ ನಡು ದೊಡ್ಡದೊಂದು ಸರ್ಕಾರಿ ಒಡ್ಡ ಹಾಕಿದಂಗೆ ಗೋಧಿ ಹುಗ್ಗಿ ಒಡ್ಡ ಹಾಕಿದ ಆ ತಾಬಂಡೆಗೆ. ನಮ್ಮ ಊಟನ ಹಂಗ್ರಿ, ಈಗ ನೀವು ಯಾರ್ದಾರು ಮನೆಗೆ ಊಟಕ್ಕೆ ಹೋದ್ರಿ ಅಂದ್ರೆ ಏ ಊಟಕ್ಕೆ ಏನು ಮಾಡಿಸಿದ್ರಿ ಮದುವೆಯಾಗ ಅಂದ್ರೆ ಏ ಎರಡು ಸ್ವೀಟ್ ಇದ್ದು, ಒಂದು ಗೋಲಿ ಗುಂಡಾದಟ್ಟು, ಒಂದು ಡ್ರೈ ಜಾಮೂನ್, ಒಂದು ದೌಡಿಗೆ ಸಾಲಟ್, ಒಂದು ಹಲ್ಪಿ ಎರಡು. ನಮ್ಮ ಊಟ ಹೆಂಗೆ, ಒಂದೊಂದು ತಾಬಂಡಿ ಗೋಧಿ ಹುಗ್ಗಿ ಇಷ್ಟಾಕನ ಹೆರತುಪ್ಪ ಗಟ್ಟೆನ ಹಾಲು ಹಾಕಿ ಹೌಣ ಸೀರು ಹದ ಮಾಡಿ ಕಲಿಸ್ಕೊಂಡು ಸ್ವರ್ರ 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 ಸ್ವರ ಹೊಡೆಕ್ ಹತ್ತಿಬಿಟ್ರೆ ಜೋರ ಬಾರ ಮೊಣಕೈ ಗುಂಟೆ ಕೆಳಗೆ ಇಳಿತಿರ್ಬೇಕು. ಅದು ಮೊಣಕೈ ಗುಂಟೆ ಕೆಳತಿರ್ಬೇಕು, ಇವ ಹಿಂಗೆ ಇದ್ರ ನೆಕ್ಬೇಕು, ಹಿಂಗೆ ಇದ್ರ ನೆಕ್ಬೇಕು, ಹಿಂಗೆ ಒಂದು ಮೂರು ತಾಟ ಗೋಧಿ ಹುಗ್ಗಿ ಹೊಡೆದು ಎದ್ದು ಬಿಟ್ರೆ ಹಸಿವೆ ಅಂದಿರಬಾರ್ದು. ಅದಕ್ಕೆ ಇವ ಏನು ಮಾಡಿದ, ದೊಡ್ಡ ಒಡ್ಡ ಹಾಕಿದ್ನ್ರೀ. ನಮ್ಮ ಅತ್ತಿ ಒಂದು ಕಡೆ ತುಪ್ಪ ನೀಡ್ತಾಳೆ, ಒಂದು ಕಡೆಗೆ ಹಾಲು ನೀಡ್ತಾಳೆ ಅಂತ. ಆದರೆ ಅವ್ರ ಅತ್ತಿ ತುಪ್ಪದ ಮ್ಯಾಗ ಭಾಳ ಮಾಯಿದ್ದಿಲ್ರಿ, ಸೂಜಿಲಿ ತುಪ್ಪ ನೀಡಕ್ಕೆ. ಈಟ ಗಿಂಡಿ ತುಪ್ಪಿದ್ರೆ 3 ತಿಂಗಳು ಮಾಡ್ತಿದ್ದಿಲ್ರಿ. ತುಪ್ಪ ನೀಡಕ್ಕೆ ಬಂದಲು ನಿಮ್ಗೆ ಹೇಳ್ತೀನಿ, ಲೆಕ್ಕ ತಪ್ಪಿಬಿಡ್ತು. ತುಪ್ಪ ಹೊತ್ಕೊಂಡು ಅಳಿಯನ್ ತಾಟ್ನಾಗ ಬಿದ್ದು ಬಿಡ್ತು ತೀರ್ತು. ಎಪ್ಪೊಂದ್ಲಕ್ಕಿ ತುಪ್ಪ ಎಪ್ಪ ಹೋತೋ, ಎಪ್ಪ ತುಪ್ಪ ಹೋತೋ. ಬತ್ತಿಗಟ್ಟರು ಚಿಂತಿಲ್ಲ, ಇವಂಗೆ ಬಿಡಬಾರ್ದು, ಇದನ್ನು ನಾನೇ ಇವ್ನು ಕೊಟ್ಟು ಉಣ್ಬೇಕಂದ್ಲಕ್ಕಿ. ಏನು ಹೇಳಿದ್ಲು, ತಮ್ಮ ದಿನಾನು ಮಕ್ಕಳ ಜೊತೆ ಊಟ ಮಾಡಿ ನಮಗೆ ರೂಢಿಯಪ್ಪ. ಅಳಿಯ ಅಂದ್ರೆ ಬೇರೆ ಅಲ್ಲ, ಮಕ್ಕಳಂದ್ರೆ ಬೇರೆ ಅಲ್ಲ, ನಾನೇ ನಿನ್ನ ಜೊತೆ ಊಟ ಮಾಡ್ತೀನಿ ಅಂದ. ಯಾರು ಬೇಡ ಅಂತಾರೆ, ತೆವ ಬಾ ಕುಂದ್ರು ಅಂದ. ಎದುರು ಕೂತ್ಕೊಂಡು ಕತೆ ಹೇಳಿದ್ಲ್ರಿ, ಅಯ್ಯೋ ತಮ್ಮ ಏನು ಮಳೆ ಹೊಡಿತ, ನಿನ್ನೆ ನಮ್ಮ ಹೊಲದಾಗ ಸರ್ಕಾರಿ ಒಡ್ಡ ಹಾಕಿವ ನೋಡಿ ಅಲ್ಲಿ ನೀನು, ಯಪ್ಪ ನೀರು ನಿಂತು ಇನ್ನು ಬೆಳೆ ಕೊಳತು ಹೊಕ್ಕಿತ್ತು ಮನ್ಯಾಗ ನೋಡಿಯ ಗಂಡಸರಿಲ್ಲ. ನಾನೇ ಒಂದು ಗುದ್ಲಿ ತಗೊಂಡು ಹೋಗಿ ಒಡ್ನ್ಯಾಗ ಹಿಂಗೆ ಹರಿ ಮಾಡಿ ಬಂದುಬಿಟ್ಟೆ ಅಂತ. ಗೋಧಿ ಹುಗ್ಗಿ ಒಡ್ನ್ಯಾಗ ಹಿಂಗೆ ಬಳ್ಳ ಹಾಕಿ ಹರಿ ಮಾಡಿಬಿಟ್ಲೆ ಹಿಂಗೆ. ಯಾವಾಗ ಹರಿ ಮಾಡಿದ್ಲು, ಅಳಿಯನ ಕಡೆಗಿದ್ದು ತುಪ್ಪೋಟ ಹರಿದು ಅತ್ತಿ ಕಡೆಗೆ ಬಂದುಬಿಡ್ತು. ಅಲ್ಲೇ ಅಂದವ, ನಮ್ಮ ಅತ್ತೆ ತುಪ್ಪಕ್ಕೆ ಲೆಕ್ಕ ಇಟ್ಟಾಳ, ಬಾ ನೀನು ಮಾಡ್ತೀನಿ ಅಂದ. ಇವ ಉಲ್ಟಾ ಒಂದು ಕತೆ ಹೇಳಿದ್ರಿ, ಅತ್ತೆವ ನಾನು ನಿನ್ನೆ ನಿಮ್ಮ ಊರಿಗೆ ಬರವ, ಯವ್ವ ನಿನಗೆ ಹೇಳ್ತೀನಿ, ನಮ್ಮ ಊರು ಕತ್ರಿ ಇಲ್ಲಿ ನೋಡಿ ಇಲ್ಲಿ ನೀನು 4 ರಸ್ತೆ ಒಂದ ಕಡೆ ಕೂಡ್ತಾವು. ಈ ಕಡೆ ಒಂದು ಬಸ್ ಬಂತವ, ಈ ಕಡೆ ಒಂದು ಲಾರಿ ಬಂತು, ಈ ಕಡೆ ಒಂದು ಜೀಪ್ ಬಂತು, ಈ ಕಡೆ ಒಂದು ಕಾರ್ ಬಂತು, ಒಂದಕ್ಕೊಂದು ಡಿಕ್ಕಿ ಹೊಡೆದ್ಬಿಟ್ರೆ ನಿನಗೆ ಹೇಳ್ತೀನಿ ಗಿಜಿ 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 ಗಿಜಿ. ಆ ಗೋಧಿ ಹುಗ್ಗಿ ಓಟ ತುಪ್ಪದಾಗ ಕಲಿಸಿಬಿಟ್ಟ ಅದನ್ನು ಗಿಜಿ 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 ಗಿಜಿ. ಅಯ್ಯೋ ಹೌದನೆಯಪ್ಪ. ಏ ತಮ್ಮ ನನಗೆ ನೆನಪಿಲ್ಲ, ಐತಾರು ಇವತ್ತು ಮಹಿರಾಲಿಂಗಪ್ಪ ಒಪ್ಪತ್ತದೀನಿ, ನೀವು ಉಣ್ಣಪ್ಪ ಅಂದ. ಇಷ್ಟು ಬೇರಿಕಿರ್ತಾರೆ ನೋಡ್ರಿ, ಏನು ದಿನ ಒಂದೊಂದು ದಿನಸ ಅಡಿಗೆ ಊಟಕ್ಕೆ ಜಪ್ ಅಂದರು ಊರಿಗೆ ಹೋಗೋಲ್ಲ. ಹೆಂಡ್ತೀನಿ ಹೇಳಿದ್ಲು, ಬಂದು 4 ದಿನ ಆತು, ಊರಿಗೆ ಹೋಗ್ರಿ, ಊಣ್ಯಾಗ ಒಂದು ನಮ್ಮನೆ ಮಾತಾಡಕತ್ತಾರ ಅಂದ್ಲು. ಏ ಇಬ್ಬರು ಕೂಡ ಹೋಗೋಣಾಳಂದ. ಇಲ್ಲ ನೀವು ಇವತ್ತು ಹೋಗ್ರಿ, ನಾ ನಾಳೆ ಬರ್ತೀನಿ, ಬರೋ ಮುಂದೆ ಬೇಸನ್ ಉಂಡಿ ಮಾಡ್ಕೊಂಬರ್ತೀನಿ ಅಂದ್ಲು. ಲಾಡು ಉಂಡಿ ಮಾಡ್ಕೊಂಬರ್ತೀನಿ ಅಂದ್. ಏ ಬರ್ಬೇಕು ನೋಡಂಗಾರ ಅಂದ. ಇಲ್ಲ ಬರ್ತೀನಿ ಹೋಗ್ರಿ ಅಂದ. ಬಂದನ್ರಿ. ಈಗ ಹೆಂಗೆ ದೊಡ್ಡ ಕಾರ್ಯಕ್ರಮ, ಹಂಗೆ ಅವ್ರ ಊರಾಗ ಒಂದು ಏನೋ ಕಾರ್ಯಕ್ರಮ ನಡೆದಿತ್ತು. ಬಂದು ಹಿಂಗೆ ಮಂದ್ಯಾಗ ಸಭಾದಾಗ ಕುಂತನ್ರಿ. ಈ ಥರ ಕಾರ್ಯಕ್ರಮ ಶುರುವಾತು, ನಿಮಗೆ ಹೇಳ್ತೀನಿ, ಇವ ಕನಸಿನ ಲೋಕದಾಗ ಹೋಗಿಬಿಟ್ಟೆ. ಕನಸಿನ ಲೋಕದಾಗ ಹೋದ, ಕನಸಿನಾಗ ಹೆಂಡತಿ ಊರಿಂದ ಬಂದಂಗಾತು, ಡಬ್ಬೆನ ಉಂಡಿ ತೆಗೆದು ಬಾಯಾಗಿಟ್ಟಂಗಾತು, ಕಚಕ್ಕನ ಕಚ್ಚಿಬಿಟ್ಟ. ಮುಂದೆ ಕುಂತಾವ ಸರ್ದ್ ನಿಂತ ಕಪಾಳ ಕೊಡದು ಬಿಟ್ರೆ ಬೋಳೆ ಎತ್ತಿ ಬಿದ್ದು ಬಿಟ್ಟಿದ್ದ. ಎದ್ದು ಕುಂತು ತಲೆ ಜಾಡಿಸಿ ನೋಡಿದ, ಅವ ಎಲ್ಲಿ ಕುಂತೀನಿ ಅನ್ನೋದು ಖಬರ್ ತಪ್ಪು ಹೋಗಿಬಿಟ್ಟಿತ್ತು ಅವ್ನು. ಏನಾಗಿಬಿಟ್ಟಿತ್ತಂದ್ರೆ ಮುಂದೆ ಕುಂತವನು ಕುತ್ತಿಗೆ ಮ್ಯಾಗ ಒಂದು ವಾಳದ ಗಂಟಿತ್ತರೆ, ಆ ಗಂಟಿಗೆ ಬಾಯಿ ಹಾಕಿಬಿಟ್ಟಿದ್ದೆ.
ಯಾವಾಗಿವ ವಾಳದ ಗಂಟು ಕಡದ ಹೊಟ್ಟಾಗ ಸಂಕಟಬದ್ಧ ಸಾರ್ ನಿಂತ ಹೊಡೆದು ಬಿಟ್ರೆ ನಿಮಗೆ ಹೇಳ್ತೀನಿ, ಸಾಯು ತನಕ ಉಂಡಿ ಅಂದಿರಬಾರ್ದು. ಆ ನಮ್ಮನೆ ಹೊಡಿಸ್ಕೊಂಡಿದ್ದ, ಹೊಡಿಸ್ಕೊಂಡು ಮನೆಗೆ ಬಂದಿದ್ದ. ಅದಕ್ಕೆ ಹೆಂಡತಿ ನೆನಪು ಮಾಡ್ಕೊಂಡು ಹಿಂದೆ ಹೋದವ್ರ ಪರಿಸ್ಥಿತಿ ಒಮ್ಮೆ ಏನಾಕತಿ ಅನ್ನೋದಕ್ಕೆ ಆ ತಾಯಿ ಹೇಳಿದ್ಲು, ಎದುರಿಗೆ ಮನೆಯಕ್ಕೆ, ತಮ್ಮ ನಿನ್ನ ಹೆಂಡತಿ ಪುಣ್ಯ ಮಾಡ್ಯಾಳಪ್ಪ, ತವ್ರು ಮನೆಯವರು ಬಂದು ಕರ್ಕೊಂಡು ಹೋಗ್ಯಾರ, ತಮ್ಮ ನಮ್ಮನ್ನು ಯಾರು ಕರಿಬೇಕ ಅನ್ಕೊಂತ ಪಾಪ ತಗೊಂತ ಹೊಳಿ ನೀರಿಗೆ ಹೋಗಿಬಿಡ್ತು. ಹೊಳಿ ನೀರಿಗೆ ಬಂದಾಳ, ನೀರು ತುಂಬಕತ್ತಾಳ, ಹಡದ ತಾಯಿ ನೆನಪಕ್ಕತಿ, ಯಾರ ಮುಂದೆ ಹೇಳ್ಬೇಕು. ಆ ಹರಿಯೋ ನೀರಿಗೆ ಹೇಳ್ತಾಳ, ಅಮ್ಮ ತಾಯಿ ಗಂಗಮ್ಮ, ನಿನ್ನ ನಾನು ತವ್ರವ್ರ ಮುಂದೆ ಹಾರದು ಹರಿದು ಹೋಗ್ತೀಯ ತಾಯಿ. ಹೊಳಿ ನೀರಿಗೆ ನಮ್ಮ ಅವ್ವ ಬರ್ತಾಳ, ನೆನಪು ಮಾಡಬೇ, ಮಗಳು ನೆನೆಸ್ತಾಳ, ಬಂದು ಕರ್ಕೊಂಡು ಹೋಗನ್ನು. ನಮ್ಮ ಅಣ್ಣ ಎತ್ತುಗಳು ಮೈ ತೊಳ್ಯಾಕೆ ಬಂದಿರ್ತಾನೆ, ನೆನಪು ಮಾಡುವೆ, ತಂಗಿ ನೆನೆಸ್ತಾಳ, ಕರ್ಕೊಂಡು ಹೋಗನ್ನು ಅನ್ಕೋಂತ ನಿಂತೈತೆ ಪಾಪ. ಕಾಲು ಜಾರಿ ನೀರಾಗಿ ತೇಲ್ಕೊಂಡು ಹೋಗ್ಬಿಡ್ತು ಅಣ್ಣ. ಹೊಳೆ ನೀರಿಗೆ ಬಂದಾನ, ನೀರು ತುಂಬಬೇಕು ಅಂತ ಕೈ ಹಾಕಿದ್ರೆ ಕೈಯಾಗಿ ತಂಗಿ ಹೆಣನ ಬಂತು. ತಂಗಿ ಹೆಣ ಹೆಗಲ ಮೇಲೆ ಹಾಕ್ಕೊಂಡು ಓಡೋಡಿ ಬರ್ತಾನವ್ವ, ತಂಗಿ ಬಂದಾಳವ್ವ ಹಬ್ಬ ಮಾಡಕ್ಕವ. ಯಾವ ತಂಗಿಯ ಮನೆಗೆ ಬಂದು ನಕ್ಕು ನಲಿಬೇಕಾಗಿತ್ತು. ಆ ತಂಗಿ ಹೆಣ ಸಿಂಗಾರ ಮಾಡಿ ಗ್ವಾಡೆ ಕುಂದಿರಿಸಿ ಬೋರಾಡಿ ಅಳಬೇಕಾದಂತಹ ಪರಿಸ್ಥಿತಿ ಆ ಮನೆಯವರಿಗೆ ಬಂತು. ಅದಕ್ಕೆ ಹೆಣ್ಮಕ್ಕಳು ತಾಯಿ ಇಲ್ಲದ ತವ್ರ ಮನೆಗೆ ಹೋಗಬಾರ್ದು ಅಂತ ಕಣ್ಣೀರು ಹಾಕ್ತಾವೆ. ಹಡೆದಮ್ಮ ಇದ್ದಾಗ ನಡುಮ ನೀ ನನಗಿತ್ತ, ಹಡೆದಮ್ಮ ಇದ್ದಾಗ ನಡುಮ ನೀ ನನಗಿತ್ತ, ಕಡಗದ ಕೈಯ ಸೊಸೆ ಬಂದು, ಕಡಗದ ಕೈಯ ಸೊಸೆ ಬಂದು ನಡೆವಾಗ ತುದಿಗಟ್ಟಿ ನನಗ ಎರವಾಯ್ತ. ಅಣ್ಣನ ಹೆಂಡೂತಿ ಕಣ್ಣಿಗೆ ಒಳ್ಳೆವಳು, ಸುಣ್ಣದ ನೀರ ಒಲಿ ಮುಂದ, ಸುಣ್ಣದ ನೀರ ಒಲಿ ಮುಂದ ಇಟ್ಟಕೊಂಡು ಎಮ್ಮೆಯ ಹಾಲೆಂದು ಬಡಿಸಾಳ. ದಂಡಿಗೆ ಹೋದಣ್ಣ ದುಂಡು ಮಲ್ಲಿಗೆ ತಂದ, ತಂಗಿ ಕೇಳುತ್ತೆ ತಡಿಯಂದ, ತಂಗಿ ಕೇಳುತ್ತೆ ತಡಿಯಂದ, ನನ್ನಣ್ಣ ಮಡದಿ ಕೇಳುತ್ತೆ ಮುಡಿಯಂದ. ಗಂಜಿಯ ಕುಡಿದರು ಗಂಡನ ಮನಿಲೇಸು, ಅಂದಣದ ಮ್ಯಾಲ ಚೌರವ ಸಾರಿದರು, ಹಂಗೀನ ತವರ ಮನಿ ಸಾಕೋ. ಎಂದೆಂದು ನಾನು ಈ ಮನೆಗೆ ಬರಬಾರ್ದು ಅಂತ ತಾಯಿ ಕಣ್ಣೀರು ಹಾಕ್ತಾಳೆ. ಒಂದು ಮಾತು ಮಾತ್ರ ಸತ್ಯ, ಯಾವ ಅಣ್ಣ ತಮ್ಮದ್ರು ಒಡ ಹುಟ್ಟಿದ ಅಕ್ತಂಗರ ಕಣ್ಣಾಗ ನೀರು ತರಿಸ್ತಾರೆ, ಅವರ ಜೀವನ ಮಾತ್ರ ಎಂದೆಂದು ಉದ್ಧಾರ ಆಗೋದಿಲ್ಲ. ಒಂದು ನಡೆದ ಘಟನೆ ನಿಮಗೆ ಹೇಳ್ತೀನಿ. ರಾಶಿ ಮಾಡಿದ ಮೇಲೆ ಮೊದಲನೇ ಬಂಡಿ ಜೋಳ ತಂದು ಹಗೆಗೆ ಹಾಕೋ ಮುಂದೆ ಒಡ ಹುಟ್ಟಿದ ಅಕ್ತಂಗರ ಕಡೆಯಿಂದ ಪೂಜೆ ಮಾಡಿಸ್ತಾರೆ. ಬಂಡಿ ಪೂಜೆ ಮಾಡಿದ ತಂಗಿ ಉಡಿ ಉಡ್ಬೇಕು, ಅಣ್ಣ ಉಡಿಯೊಳಗೆ ಜೋಳ ಹಾಕಬೇಕು. ಉಡಿ ತುಂಬಿದ ತಂಗಿ ನಕ್ಕು ಬಿಟ್ಲು ಅಂದ್ರೆ ಅಣ್ಣನ ಬದುಕು ವರ್ಷದುದ್ದಕ್ಕೆ ನಕ್ಕಂತೂ ಹೋಗಿಬಿಡ್ಬೇಕು. ಒಂದು ಸಾರಿ ತಂಗಿ ಅಂತಾಳೆ, ಅಣ್ಣ ನನಗೆ ಜೋಳ ಕೊಡಪ್ಪ. ಕೊಟ್ಟಿನಲ್ಲವ, ಇನ್ನಷ್ಟು ಕೊಡು ಅಣ್ಣ. ಕೊಟ್ಟಿನವ, ಯಾಕೋ ನಮ್ಮಣ್ಣ ನನಗೆ ಹಿಂಗಂದ. ಕಣ್ಣೀರು ಹಾಕಿ ತನ್ನ ಮನೆಗೆ ಹೋದ್ಲು. 2 ತಿಂಗಳು ಕಳೀತದ, ಮನೆಗೆ ಬಳಸಾಕ ಜೋಳ ಬೇಕಾಕವು. 80 ಚೀಲ ಜೋಳ ಹಿಡಿಯುವಂತ ಹಾಗೆ ತೆಗೆದು ನೋಡಿದ್ರೆ ಅರ್ಧಕ್ಕರ್ಧ ಹಾಗೆ ಖಾಲಿಯಾಗಿ ಹೋಗಿರ್ತದೆ. ಹಾಗೆ ತೆಗೆದಿಲ್ಲ, ಜೋಳ ಬಳಸಿಲ್ಲ, ಹಾಗೆದಾಗ ಜೋಳ ಇಲ್ಲ, ಮತ್ತೆ ಎಲ್ಲಿ ಹೋಗ್ಯಾವ ಹಂಗಾರ. ರೈತ ಮಕ್ಕಳಿಗೆ ಹೇಳಿದ, ತಮ್ಮ ಹಾಗೆ ಮುಚ್ಚಿಬಿಡ್ರಿ ಅಂದ. ಹಾಗೆ ಮುಚ್ಚಿಸಿದ, ಸೀದಾ ನೇಕಾರ ಮನೆಗೆ ಹೋಗಿ ಒಂದು 7 ಹೂವಿನ ಸೀರೆ ನೇಯಕ್ಕೆ ಹಾಕಿ ತಂಗಿ ಊರಿಗೆ ಹೋಗಿ ತಂಗಿ ಕರ್ಕೊಂಡು ಬಂದು ಸೀರೆ ತಂದು ತೋರಿಸ್ತಾನೆ. ಅಮ್ಮ ನೋಡಮ್ಮ ಸೀರೆದು ಹೆಂಗೈತಿ ಅಂತ. ಅಣ್ಣ ಭಾಳ ಚಂದೈತಿಪ್ಪ, ಅತ್ತಿಗೆ ಮುಗ್ ತಂದೀಯ? ಇಲ್ವಾ, ನಿನಗೆ ತಂದೇನೆ. ನನಗೆ ಯಾಕಣ್ಣ, ಹಬ್ಬಲ್ಲ ಹುಣಿವೆಲ್ಲ ಇಲ್ವಾ, ಭಾಳ ದಿವಸ ಆಗೈತೆ ಇವ ನಿನಗೆ ಸೀರೆ ಉಡಿಸಿಲ್ಲ, ಹೋಗು ಉಟ್ಕೊಂಬ ನೋಡೋಣ ಹೆಂಗೆ ಕಾಣಿಸ್ತಿ ಅಂದ. ತಂಗಿ ಸೀರೆ ಉಟ್ಕೊಂಬಂದು ಎದುರಿಗೆ ನಿಂತು, ಯವ್ವ ನಮ್ಮ ಮನೆ ಲಕ್ಷ್ಮಿ ಇದ್ದಂಗದೇ ತಾಯಿ, ಏನಿಲ್ಲವ ಹಾಗೆ ತೆಗಿಬೇಕಾಗೈತಿ, ಬಾಟ ಪೂಜೆ ಮಾಡು ಅಂದ ಅಣ್ಣ. ತಂಗಿ ಬಂದ ಹಾಗೆ ಪೂಜೆ ಮಾಡಿ ಹಿಂದಕ್ಕೆ ಸರಿದು ಹಾಗೆ ತೆಗೆದ್ರೆ ತುಂಬಿದ ಹಾಗೆ ಹೆಂಗಿತ್ತು ಹಂಗಾಯ್ತಂತ. ಆ ಹಾಗೆ ಸರಿಸಿದ ತಂಗಿ ಹೆಂಗಿದ್ದಾಳು, ಹಾಗೆ ತುಂಬಿಸಿದ ಅಣ್ಣ ಹೆಂಗಿದ್ದಾನ. ಆ ಅಣ್ಣ ತಂಗಿಯರ ನಿಷ್ಠೆ ಅನ್ನೋದು ಅದು ಹೇಗಿದ್ದಿರ್ಬೇಕ್ರಪ್ಪ. ಅದಕ್ಕೆ ನಾ ಹೇಳೋದು, ಯಾವ ಅಣ್ಣ ತಮ್ಮಂದ್ರೆ ಒಡ ಹುಟ್ಟಿದ ಅಕ್ತಂಗಿಯರ ಕಣ್ಣಾಗ ನೀರು ತರಿಸ್ತಾರೆ, ಅವ್ರ ಜೀವನ ಮಾತ್ರ ಎಂದೆಂದು ಉದ್ಧಾರ ಆಗೋದಲ್ಲ. ಯಾಕಂದ್ರೆ ನಮ್ಮ ಮನೆಯಾಗ ಆ ಮಕ್ಕಳು ಹುಟ್ಟಿಲ್ಲೇನು, ಇಲ್ಲಿರೋ ಸೊಸೆ ಅಲ್ಲಿರೋ ಮಗಳು, ಇಬ್ಬರು ಹೆಣ್ಮಕ್ಕಳು, ಯಾಕೆ ಹೆಂಗೆ ಮಾಡ್ತೀರಿ?
ಈ ಮನೆಯ ಮಗಳು ಕಣ್ಣೀರು ಹಾಕಬಾರ್ದು ಅಂತಾಳೆ, ಆದ್ರೆ ತನ್ನ ಸೊಸಿಯನ್ನು ಚೆಂದ ನಡೆಸ್ಕೊಳಕ್ಕಾಗೋದಿಲ್ಲ ಅಂದ್ರೆ ಏನಿದ್ರ ಅರ್ಥ? ಯಾಕೆ ಹಿಂಗೆ ಆಗ್ತತಿ? ಅದಕ್ಕೆ ಹೆಣ್ಣು ಮಕ್ಕಳು ನಾವು ಹೆಣ್ಣಾಗೆ ಹುಟ್ಟಬಾರ್ದು, ಮಣ್ಣಾಗಿಬಿಟ್ರೆ ಮರ ಆಗಿ ಬಂದಾರಿಗೆ ನೆರಳಾಕ್ತೀನಿ ಅಂತ. ಆದರೆ ಕೆಲವು ಸಲ ಹಠಕ್ಕೆ ಬಿದ್ದು ಹೆಣ್ಣು ಹಡಿಬೇಕು ಅಂತಾರೆ. ಹೆಣ್ಣು ಹಡಿಯಲೇಬೇಕು, ತಮ್ಮಾಗ ಕೊಡಬೇಕು, ನನ್ನ ತಮ್ಮ ನನ್ನ ಮನೆಗೆ ಹೊಸ ವೀಗನಾಗಿ ಬರಬೇಕು, ತವ್ರ ಮನೆ ಲೈಸೆನ್ಸ್ ರಿನ್ಯೂವಲ್ ಆಗಬೇಕು, ತಿಜುರಿ ಕಿಲ್ ಕೈ ನನ್ನ ಕೈಯಾಗಿ ಸಿಗಬೇಕು ಅಂತಳಾಕಿ. ನಾನೇ ಹೆಣ್ಣು ಹಿಡಿದು ತವ್ರ ಮನೆ ಕೊಟ್ಟೆ, ಅದನ್ನು ನಾನು ಯಾರು ಕೇಳರು ಅಂತ. ಎಲ್ಲ ಅಣ್ಣ ತಮ್ಮರು ಕೆಟ್ಟವ್ರು ಇರೋದಿಲ್ಲ ರೀ, ಅಕ್ಕ ತಂಗಿಯರ ಮ್ಯಾಗ ಭಾಳ ಪ್ರೀತಿ ಇರ್ತೈತಿ. ಒಬ್ಬ ತಮ್ಮ ಅಕ್ಕನ ಊರಿಗೆ ಹೊಂಟಿದ್ದ, ಏನು ಖುಷಿ ಅಂತೀರ? ಒಂದು ಮುಂಜಾನೆ ಅದು ಚೌರದ ಮಲ್ಲೆ ಅನ್ನ ಮನ್ಯಾಗ ಮಷಿನ್ ಹಚ್ಚಿ ತಲೆ ಸಾಫ್ ಮಾಡ್ಯಾನ, ತಲೆ ತುಂಬ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮೆತ್ತಕೊಂಡು ನೀರಾಗಿ ಮುಣಿಗೆ ಎದ್ದ ಅಂಗಿ ಒಲ್ಲಿ ಟವಲ್ ಒಗದು ಒಕ್ಕೊಂಡು ಹೆಣಕಿ ಕೈಚೀಲ್ ಹಿಡ್ಕೊಂಡು ಜರ್ಕಿ ಕಾಲನ ಹಾಕ್ಕೊಂಡು ಹಂಗೆ ಜರಕ್ಕೆ ಜರಕ್ಕೆ ಹೊಂಟಿದ್ದ. ಅಲ್ಲೇ ತಮ್ಮ ಅನ್ಬೇಕು, ಅಕ್ಕನೂರಿಗೆ ಹೊಂಟೀನಿ, ಅಕ್ಕನೂರಿಗೆ ಹೊಂಟೀನಿ. ಅಲ್ಲ ಇವನ ಏನು ಪ್ರೀತಿಪ್ಪ ಇವಂಗ ಅಕ್ಕನ ಮ್ಯಾಗ ಅನ್ಬೇಕು? ಅದು ಅಕ್ಕನ ಮ್ಯಾಗಲ ಪ್ರೀತಿ ಅಲ್ರಿ, ಅವ್ರ ಅಕ್ಕನ ಹಿಂದಲ ಅಟ್ರಾಕ್ಷನ್ನೇ ಬೇರೆ ಅದ. ಅವ್ರ ಅಕ್ಕಗೆ ಮದುವೆ ವಯಸ್ಸಿಗೆ ಬಂದು ಮಗಳಿರ್ತಾಳೆ ಒಬ್ಬಕ್ಕೆ, ಹೊಂಟ್ನ ಇವ ಹಂಗೆ ಅಕ್ಕನೂರಿಗೆ ಹೊಂಟೀನಿ, ಅಕ್ಕನೂರಿಗೆ ಹೊಂಟೀನಿ. ನಿಮಗೆ ಹೇಳ್ತೀನಿ, ಕಟ್ಟಿ ಮ್ಯಾಗೆ ಕೂತ್ಕೊಂಡು ಅವ್ರ ಅಕ್ಕ ಜೋಳ ಹಸನ್ ಮಾಡ್ತಿದ್ಲು, ದೂರದಿಂದ ಬರೋ ತಮ್ಮನ್ನ ನೋಡಿದ್ಲು, ತಮ್ಮನ್ನು ನೋಡ್ತಾಳೆ ಹಂಗೆ ಹುಲಿ ಹುಲಿ ಬಂದಂಗೆ ಆಗುತ್ತೆ ತಮ್ಮ, ತಮ್ಮನ್ನು ನೋಡಿ ಅಕ್ಕ ಅಂತಾಳೆ. ಸರದಾರ ಬರುವಾಗ ಸುರಿದಾವ ಮಲ್ಲಿಗೆ, ಸರದಾರ ಬರುವಾಗ ಸುರಿದಾವ ಮಲ್ಲಿಗೆ, ದೊರೆ ನನ್ನ ತಮ್ಮ ಬರುವಾಗ, ದೊರೆ ನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನಿಬಾಗಿ ಹಾಲ ಸುರಿದಾವ. ಎಂಥವ ನನ್ನ ತಮ್ಮ, ಆಡಿ ಕೊಂಬುವನಲ್ಲ ಆಲಿಸಿ ಕೇಳುವನಲ್ಲ, ಗಾರುಡಿಗನಲ್ಲ ನನ್ನ ತಮ್ಮ, ಗಾರುಡಿಗನಲ್ಲ ನನ್ನ ತಮ್ಮ, ನಿನ್ನಂಥ ಬೀಗನೂ ಬೇಕೋ ನನ್ನ ಮನೆಗೆ, ಬಸಿರಾದರ ತೊಡಬೇಕ ಹಸರ ತಾಬುತಿ ಕುಬ್ಸ, ಹಸರೇಲಿ ಒಳಗ ಉಣಬೇಕ, ಹಸರೇಲಿ ಒಳಗ ಉಣಬೇಕ ನನ್ನ ತಮ್ಮ, ಹೊಸ ಬೀಗನಾಗಿ ಬರಬೇಕ. ಮಗಳು ಹೇಳಿದ್ಲು, ನೋಡಲ್ಲ ನಾನು ತಮ್ಮ ಬಿಸಿಲಾಗಿ ಎಂದವು ಪಾಪ ಒಂದ ಬಂತದ್ದು, ನೀರು ತರ್ತೀನಿ ಅಂತ ಹೋದ್ಲು. ಹೊರಗೋದ ಮಾವು ಬಂದ, ದೂರ ಬರೋ ಅಳಿಯನ್ನು ನೋಡಿದ, ಮಗಳನ್ನ ನೋಡಿದ, ಮಗಳಿಗೆ ಜಬರಿಸಿಬಿಟ್ಟ. ಮೊದಲ ಹದ್ದಿನ ಕಣ್ಣಿಂದ ಅದ ಬಂದು ಬಾಗಲ್ದಾಗ ನಿಂತೇನೆ ನಡಿ ಒಳಗೆ ಹೋಗಂದ. ಅದು ಹುಯ್ ಅಂತ ಹತ್ಕೊಂತ ಹೋಗಿ ದೇವ್ರ ಮನೆಗೆ ಕೌದಿ ಹೊತ್ಕೊಂಡು ಮಕ್ಕೊಂಬಿಡ್ತು. ಇವಂಗೆ ಸಿಟ್ಟು ಬಂತ್ರಿ, ನಾ ಬಂದ್ರೆ ನಮ್ಮ ಮಾವು ತನ್ನ ಮಗಳು ಒಳಗೆ ಕಳಿಸಿದ ಅಂತ. ಅವ್ರ ಅಕ್ಕ ನೀರು ತೊಗೊಂಬಂದ್ಲು, ಏಪ್ಪ ಎಂಥ ಬಿಸಿಲಾಗಿ ಬಂದೆ, ತಗೋ ನೀರು ತಗೋ ಕಾಲು ತೊಳ್ಕೊ ಅಂದ್ಲು. ಬ್ಯಾಡವ ಅಂದ. ಯಾಕಯ್ಯಪ್ಪ ಅಂದ, ನಿಮ್ಮೂರಿಗೆ ಬರೋ ಮುಂದೆ ನಿಮ್ಮ ಊರು ಮುಂದಲ್ಲಿ ಒಳಗೆ ಈಶಾಡಿ ಬಂದು ಒಳಗೆ ಬೇಡಂದ. ಉಣ್ಣಂದ್ರೆ ಉಣವಲ್ಲ ಮಗಲ ಮನೆ ದ್ಯಾಮವಕ್ಕ ಎದಕ್ಕೇನೋ ಬಂದಿಲ್ಲ, ತಂಗಿ ನಿಮ್ಮ ತಮ್ಮ ಯಾಕೆ ಶೆಟ್ಕೊಂಡಂಗೆ ಕಾಣ್ತಾನಲ್ಲ ಅಂದ. ತಮ್ಮ ಯಾಕೆ ಶೆಟ್ಕೊಂಡನ ಅಂದ್ರೆ ಅಕ್ಕ ಹೇಳ್ತಾಳೆ, ಸಣ್ಣ ಶಾವಿಗೆವಲ್ಲ ಚಿನ್ನಿ ಸಕ್ಕರೆ ವಲ್ಲ, ಸಣ್ಣ ಶಾವಿಗೆವಲ್ಲ ಚಿನ್ನಿ ಸಕ್ಕರೆ ವಲ್ಲ, ಹೆಣ್ಣೆಂಬ ಶಬ್ದ ಕೊಡವಲ್ಲ, ಹೆಣ್ಣೆಂಬ ಶಬ್ದ ಬಿಡವಲ್ಲ ನನ್ನ ತಮ್ಮ, ಹೆಣ್ಣ ಕೊಡತೇನೆ ಉಣ್ಣೇಳ ಯಕ್ಕಲಕ್ಕೆ ಹೇಳ ಹುಚ್ಚ ಅಂದ್ಲಕ್ಕೆ. ತವ್ರ ಮನೆ ನನಗೆ ಬೇಕು, ಆರು ದಿನ ಗಂಟು ಹೋದಿತ್ತು, ನಾ ಹೆಣ್ಣು ಕೊಡ್ತೀನಿ ಹೇಳಂತ. ಎರಡ ಜಗತ್ತಕ್ಕೆ ಬಂದು ಮಣಿ ಮೆಕ್ಕಂತಿದ್ದ. ಆ ಹುಡುಗಿ ಅತ್ತಗೊಂತ ಮಲಗಿತ್ತಂತ ಹೇಳಿದ್ದಿಲ್ರಿ, ಅಳದ ನಿಲ್ಲಿಸಿದ್ದಿಲ್ಲ ಅದು. ಉಯ್ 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 ಆಕೆ ಅಳಕತ್ತಾಳೆ, ಇವಂಗೆ ಹೊಟ್ಟೆಯಾಗ ಸಂಕಟ ಆಕತ್ತು. ಎಲ್ಲಿದ್ದು ಎಲ್ಲಿ ಲಿಂಕ್ ಇರ್ತಾವ್ರಿ, ಎಲ್ಲರ ಬಟನ್ ಹಾಕಿದ್ರೆ ಎಲ್ಲರ ಲೈಟ್ ಹತ್ತೋದಲ್ಲ. ಆಕೆ ಹತ್ರ ಇವಂಗೆ ಹೊಟ್ಟೆಯಾಗ ಸಂಕಟ. ಅಕ್ಕಿ ಮ್ಯಾಗ ಹಾಸಿ ಬಂದ, ಹಾಡ ಹಾಡಿದ, ಹೊಳೆಯ ದಂಡೆಯ ಮ್ಯಾಲ ಎಳೆಯ ಸವತಿಯ ಕಾಯಿ, ಹರಿಯಂದರ ಹ್ಯಾಂಗ ಹರಿಯಲೆ ನನ್ನ ಸೊಸಿಯ, ಮರಿಯಂದರ ಹ್ಯಾಂಗ ಮರಿಯಲೆ. ಹುಚ್ಚಿ, ನಿಮ್ಮಪ್ಪನ ನೋಡೋಕ್ಕಲ್ಲ, ನಮ್ಮ ಅಕ್ಕನ ನೋಡೋಕ್ಕಲ್ಲ, ನಿನ್ನ ನೋಡಕ್ಕೆ ಬಂದಿನಿ ಅಂದ್ಕೊಳ್ಳಿ ಹಿಂಗನ ಅಂತಂತ ಆ ಹುಡುಗಿ. ನೋಡ್ರಿ, ಪ್ರೀತಿಯಿಂದ ಬಾಳೆ ಮಾಡಿದರೆ ಒಂದು ಪ್ರೀತಿ ಹಂಚಿಕೊಳ್ಳೋದು. ಅಕ್ಕಗೆ ತಮ್ಮನ ಉಳಿತು, ತಮ್ಮಗೆ ಅಕ್ಕನ ಮನೆ ಉಳಿತು. ನಮ್ಮ ಜನಪದರು ನಮ್ಮ ಸಂಸ್ಕೃತಿ ಏನು ಹೇಳ್ತೈತೆ ಅಂದರೆ, ಕೂಡಿ ಬಾಡ್ರಿ, ಇದ್ದದ್ದನ್ನು ಹಚ್ಚಿಕೊಂಡು ಉಣ್ರಿ, ಸಭ್ಯರಾಗಿ ಬದುಕ್ರಿ ಅಂತ. ಸಭ್ಯರಾಗಿ ಬದುಕುವಾಗ ಒಂದು ಕೆಲಸ ನಾವು ಏನು ಮಾಡ್ಬೇಕಂದ್ರೆ, ದುಷ್ಟರಿಂದ ದೂರ ಇರಬೇಕು. ಸಭ್ಯರಿಗೆ ಒಂದೊಂದು ಸಲ ಭಾಳ ತೊಂದರೆ ಪ್ರಸಂಗ ಬರ್ತಾವೆ, ಆವಾಗ ದುಷ್ಟರಿಂದ ದೂರ ಇರಬೇಕು, ಅದು ಅನಿವಾರ್ಯ ಆಗ್ತದ. ಈಗ 32 ಹಲ್ಲಿನ ನಡುವು ನಾಲಿಗೆ ಐತಲ್ಲ, ಅಕಸ್ಮಾತ್ ಹಲ್ಲಾಗಿ ಸಿಕ್ಕೊಂಡ್ರೆ ನಾಲಿಗೆ ಪರಿಸ್ಥಿತಿ ಏನಾಗ್ತದೆ? ಆದರೂ ಅದು ಅಲ್ಲೇ ಇರಬೇಕು. ಒಬ್ಬ ರೈತ, ಇದು ಒಂದು ದೃಷ್ಟಾಂತ ಹೇಳಿ ನಾನು ಮುಗಿಸ್ತೀನಿ. ಒಬ್ಬ ರೈತ ಬಂಗಾರ ಸಾಮಾನು ಮಾಡೋಕೆ ಕೊಟ್ಟಿದ್ದ. ಅವ ತಾ ಮಾಡೋದು ಬೇಡ ಅಂತ ಹಿಂಗೆ ಕೊಟ್ಟೂರಂತ ಊರಿಗೆ ಬಂದು ಆಭರಣ ಮಾಡಿಸ್ಕೊಂಡು ಹೊಳ್ಳಿ ಊರಿಗೆ ಹೋಗಿ ಬಂದು ಒಬ್ಬ ರೈತ ಅವನಿಗೆ ಜೊತೆ ಕೂಡ ಇಬ್ಬರು ಕೂಡ ಹೊಂಟಿದ್ರು. ಅವ್ರ ರೈತ ಎತ್ತು ಮಾರಿ ಬಂದಿದ್ದ, ಅದ್ರ ಖುಷಿಯಾಗಿ ಒಂದು ಕಾಯಿ ಸೆರೆ ಹಾಕೊಂಬಂದ್ಬಿಟ್ಟದ್ದು. ಇವನ ಜೊತೆ ಯಾಕೆ ಬಂದು ನಾನು ಅನಿಸ್ತ. ಅವ್ನು ಅವಾಗ ದರಡಕೋರು ಬರ್ತಿದ್ರಲ್ರಿ ಕುದುರೆ ಹತ್ಕೊಂಡು ಠೊಕ್ಕ ಠೊಕ್ಕ ಠೊಕ್ ಪತ್ತಾರ ಒಂದ
ಕುದುರೆ ಸಪ್ಪಳ ನೋಡಿದ್ರೆ ಕಳ್ಳರು ಬಂದರು, ನನ್ನ ಹತ್ರ ಬಂಗಾರ ಐತಿ, ನೀ ಎತ್ತು ಮಾರಿ ಬಂದು ನಿನ್ನ ಹತ್ರ ಎತ್ತು ಮಾರಿ ರೊಕ್ಕದವು, ಅವ್ರು ಕೆ ಸಿಕ್ಕರು ಕಸ್ಕೊಂಬಿಡ್ತಾರೆ, ಗಿಡ ಎತ್ತು ಕುಂದ್ರನಂತೆ ಪತ್ತಾರ ಬಡ ಬಡ ಗಿಡ ಎತ್ತು ಮ್ಯಾಕ್ ಕುಂತ ಇವ ಕುಡಿದು ಬಿಟ್ಟಿದ್ದ. ಮ್ಯಾರಿಗೆ ಮ್ಯಾಲೆ ಏರಕ್ಕೆ ಹೋಗೋದು ಜಾರಿ ತೆಳಗೆ ಬೀಳೋದು, ಮ್ಯಾಲೆ ಏರಕ್ಕೆ ಹೋಗೋದು ಜಾರಿ ತೆಳಗೆ ಬೀಳೋದು. ಕುದುರೆ ಬಂದು ಇವಂಗೆ ಗೆಡಿ ಮ್ಯಾಲೆ ಕುಂತ ಮುಗ್ಗುರಿಸಿ ಬಿದ್ದು ಬಿಟ್ಟಿರ್ತ. ಎಲ್ಲರೂ ಬಂದು ನೋಡಿ ಏನತ್ತ ಏನತ್ತ ನೋಡಿದ್ರೆ ದೊಡ್ಡ ಆಳು ಎಲ್ಲ ನೋಡಿದ್ರೆ ಏನು ಇದ್ದಿಲ್ಲ ಇವನ ಹತ್ರ, ಎಲ್ಲ ಕೈಯಾಡಿಸಿದ್ರು ಬರೇ ಒಂದು ಇಂಥದ್ದು ಒಂದು ಸುಡ್ತಿ ರೂಪಾಯಿ ಇತ್ತು ಅವನ ಹತ್ರ, ಬೇರೆ ಏನೇ ಇದ್ದಿಲ್ಲ. ಏ ಇವನ ಹತ್ರ ಬರೇ ಒಂದು ಸುಡ್ತಿ ರೂಪಾಯಿ ಐತಿ, ಬೇರೆ ಏನೂ ಇಲ್ಲ ಅಂದ್ರೆ ಲೇ ಅದು ಕೊಟ್ಟಿರ್ಬೇಕು ನೋಡಿ, ಇಲ್ಲಿರು ಇನ್ನೊಂದು ಕಾಯಿ ಸರಿ ಹಾಕೊಂಬಂದು ಬಿಡಪ್ಪಕ್ಕೆ ಅವನ ಮುಖದ ಮೇಲೆ ಒಗದು ಬರ್ರಿ ಅಂದ್ರು. ಒಗದು ಹೊಂಟಿದ್ರು ಅವ್ನಿಗೆ ಸಿಟ್ಟು ಬಂದು ಬಿಡ್ತಾರೆ, ಏಯ್ ನನ್ನಂತೆ ಕ್ರೊಕ್ಕಿಲ್ಲ ಅಂತೀರಿ, ಬರೀ ಇದು ಒಂದ ಸುಡ್ತಿ ರೂಪಾಯಿ ಐತೆ ಅಂತೀರಿ, ಎತ್ತ ಮಾರಿ ಬಂದೇನೋ ಗಂಡ ಮಗನ ದೋತರು ನೀರಿಗೆ ಕಟ್ಕೊಂಡು ಬದ್ದೆಗೆ ಇಟ್ಕೊಂಡೇನು ಬದ್ದೆಗ ನಿಮ್ಮ ಕೈ ಸಿಗಂಗೆ ಇಡ್ತೀನಿ ನನ್ನ ರೊಕ್ಕ ನಾನು, ಮತ್ತು ಇದು ರೂಪಾಯಿ ನಡೆಯಂಗಿಲ್ಲ ಅಂತೀರಿ, ಕೊಟ್ಟಿ ಐತೆ ಅಂತೀರಿ. ಏ ಹುಚ್ಚುಗಳ ಬೆಳೆದೈತಿ ಬೆಳೆದ ಸಿಡ್ಲು ಪಡ್ಲು ಬಡಿದ್ರೆ ಬಡಿಬಾರ್ದು ಅಂತ ಹೇಳಿ ನಾವು ಕಿಸೆದಾಗ ಇಟ್ಕೊಂಡು ಅಡ್ಡಾಡ್ತೀವಿ, ಇದು ಬೆಳೆದೈತೆ ನಿಮಗೆ ಸಮಸ್ಯೆ ಬಂದ್ರೆ ಬೇಕಾದ್ರೆ ಇಲ್ಲೇ ಗಿಡದ ಮ್ಯಾಗೆ ಪತ್ತಾರ ಅಂಕುಂತಾರೆ ಕರೆದು ಕೇಳಿನೇನು ಅಂದ. ಬಪ್ಪರೇ ಸರ್ದಾರ ಅಂದ, ಕಲ್ಲು ಹೊಡೆದ್ರು ಪತ್ತಾರ ಕೆಳಗಿಳ್ದ, ಅವನು ಬಂಗಾರ ಕಸ್ಕೊಂಡ್ರು ಇವನು ರೊಕ್ಕ ಕಸ್ಕೊಂಡ್ರು, ಇಬ್ಬರನ್ನ ಹಾದಿ ಹೆಣ ಮಾಡಿ ಬರ್ತಾ ಮುಂದಕ್ಕೆ ಹೋಗಿಬಿಟ್ರೆ. ಅದಕ್ಕೆ ಶರಣರು ಹೇಳಿದರು, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ ಅಂತ. ಅದಕ್ಕೆ ನಾವು ಸಭ್ಯರಾಗಿ ಸಜ್ಜನರಾಗಿ ಅಂಥವ್ರಿಂದ ದೂರ ಇದ್ದುಕೊಂಡು ಹೋಗಿಬಿಟ್ರೆ ಭಾಳ ಬಂಗಾರ ಆಗ್ತತಿ. ನಾವು ಕೂಡಿ ಬದುಕೋಣ, ಹಂಚಿಕೊಂಡು ಉಣ್ಣೋಣ, ಪ್ರೀತಿ ಪ್ರೇಮವನ್ನು ಹಂಚಿಕೊಳ್ಳೋದು ನಮ್ಮ ಮೊದಲ ಆದ್ಯ ಕರ್ತವ್ಯ ಆಗಬೇಕು. ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಅನುಗ್ರಹ ನಮಗೆಲ್ಲ ಶ್ರೀರಕ್ಷೆ ಆಗಿರಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಅವಕಾಶಕ್ಕಾಗಿ ವಂದಿಸಿ ತಮಗೆಲ್ಲ ಶರಣು ಶರಣಾರ್ಥಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.